ಹಲೋ ಗೆಳೆಯರೆ, ಲಾ ಎಕ್ಸಲೆನ್ಸ್ ಐಎಎಸ್ ಪ್ರಸ್ತುತಪಡಿಸುತ್ತಿರುವ ಏಪ್ರಿಲ್ 15 ಕನ್ನಡದಲ್ಲಿ ದಿ ಹಿಂದು ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲರಿಗೂ ಸ್ವಾಗತ. ಏಪ್ರಿಲ್ 14 ನಾವು ಕೇಳಿದಂಥ ಪ್ರಿಲಿಮ್ಸ್ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ನಮ್ಮ ಮೊದಲ ಪ್ರಶ್ನೆ ಕೇಳ್ತಾ ಇದೆ, ಪೂನಾ ಪ್ಯಾಕ್ಟ್ಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾದ ಹೇಳಿಕೆ ಅಂತ ಹೇಳಿ. ಈ ಹೇಳಿಕೆ ಹೇಳ್ತಾ ಇದೆ, ಪೂನಾ ಪ್ಯಾಕ್ಟ್ ಅನ್ನುವಂಥದ್ದು ಅಂಬೇಡ್ಕರ್ ಮತ್ತು ಜವಾಹರ್ಲಾಲ್ ನೆಹರೂನವರ ನಡುವೆ ಸೈನ್ ಆಗಿದಂಥ ಒಂದು ಪ್ಯಾಕ್ಟ್ ಅಂತ ಹೇಳಿ. ಇದು ತಪ್ಪು, ಯಾಕೆಂದರೆ ನಿನ್ನೆಯಷ್ಟೇ ಡಿಸ್ಕಸ್ ಮಾಡಿದ್ದೇವೆ, ಪೂನಾ ಪ್ಯಾಕ್ಟನ್ನು ಸಹಿ ಮಾಡಿದಂಥವರು ಅಂಬೇಡ್ಕರ್ ಮತ್ತು ಗಾಂಧೀಜಿಯವರಾಗಿರ್ತಾರೆ, ಹಾಗಾಗಿ ಈ ಹೇಳಿಕೆ ತಪ್ಪಾಗುತ್ತೆ. ಇನ್ನು ಎರಡನೇ ಹೇಳಿಕೆ ಹೇಳ್ತಾ ಇದೆ, ಸಪ್ರೇಟ್ ಎಲೆಕ್ಟ್ರೇಟ್ ಫಾರ್ ದ ಡಿಪ್ರೆಸ್ಡ್ ಹಿಂದೂ ಕ್ಲಾಸಸ್ ವಾಸ್ ದ ರಿಸಲ್ಟ್ ಆಫ್ ದಿಸ್ ಪ್ಯಾಕ್ಟ್ ಅಂತ ಹೇಳಿ. ಸಪ್ರೇಟ್ ಎಲೆಕ್ಟ್ರೇಟ್ ಅನ್ನುವಂಥದ್ದು ಅದು ಹಿಂದೂ ಡಿಪ್ರೆಸ್ಡ್ ಕ್ಲಾಸಸ್ಗೆ ಪೂನಾ ಪ್ಯಾಕ್ಟ್ನ ರಿಸಲ್ಟ್ ಆಗಿ ಬಂತು ಅಂತ ಹೇಳಿ. ಇದು ಕೂಡ ತಪ್ಪಾಗುತ್ತೆ. ಪೂನಾ ಪ್ಯಾಕ್ಟಿನ ಹಿಂದೆ ಬಂದಿದ್ದಂಥ ಕಮ್ಯುನಲ್ ಅವಾರ್ಡ್ನಲ್ಲಿ ಸಪರೇಟ್ ಎಲೆಕ್ಟ್ರೇಟ್ ಅನ್ನುವಂಥ ಕಾನ್ಸೆಪ್ಟ್ ಅನ್ನುವಂಥದ್ದು ಇಂಟ್ರೊಡ್ಯೂಸ್ ಆಗಿರುತ್ತೆ. ಅದು ಎಷ್ಟು ಅಂತಂದರೆ 71 ರಿಸರ್ವ್ಡ್ ಸೀಟ್ಸ್ಗಳಿಗೆ ಸೆಂಟ್ರಲ್ ಲೆಜಿಸ್ಲೇಚರ್ನಲ್ಲಿ ಸಪರೇಟ್ ಎಲೆಕ್ಟ್ರೇಟನ್ನು ಡಿಪ್ರೆಸ್ಡ್ ಕ್ಲಾಸಸ್ಗೆ ಅಂತ ಹೇಳಿ ಕಮ್ಯುನಲ್ ಅವಾರ್ಡ್ನ ಮೂಲಕ ನೀಡಲಾಗಿರುತ್ತೆ. ಇದರಿಂದಾಗಿ ಬ್ರಿಟಿಷ್ನವರು ಹಿಂದೂಗಳಲ್ಲಿ ಸ್ಪ್ಲಿಟ್ಟನ್ನು ಮಾಡೋದಕ್ಕೆ, ಅಂದರೆ ಹಿಂದೂಗಳನ್ನು ಒಡೆಯೋದಕ್ಕೆ ಅಂತ ಹೇಳಿ ಪ್ರಯತ್ನವನ್ನು ಮಾಡಿರ್ತಾರೆ. ಇದಕ್ಕೆ ಆಪೋಸನ್ನು ಮಾಡುವಂಥ ಗಾಂಧೀಜಿಯವರು ಪೂನಾ ಪ್ಯಾಕ್ಟ್ಗೆ ಒಪ್ಪಿಗೆಯನ್ನು ಸೂಚಿಸ್ತಾರೆ. ಪೂನಾ ಪ್ಯಾಕ್ಟ್ನ ಮುಖಾಂತರವಾಗಿ 147 ರಿಸರ್ವ್ಡ್ ಸೀಟ್ಸನ್ನು ಡಿಪ್ರೆಸ್ಡ್ ಕ್ಲಾಸಸ್ಗೆ ಅಂತೇಳಿ ಸೆಂಟ್ರಲ್ ಲೆಜಿಸ್ಲೇಚರ್ನಲ್ಲಿ ಮೀಸಲಿಡ್ತಾರೆ. ಹಾಗಾಗಿ ಸಪರೇಟ್ ಎಲೆಕ್ಟ್ರೇಟ್ ಅನ್ನುವಂಥದ್ದು ಇದರಿಂದ ಬಂತು ಅನ್ನುವಂಥದ್ದು ತಪ್ಪಾಗುತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡೂ ಹೇಳಿಕೆಗಳು ತಪ್ಪಾಗಿರೋದ್ರಿಂದ ಆಪ್ಷನ್ ಡಿ ನೈದರ್ ಒನ್ ನಾರ್ ಬಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಎರಡನೇ ಪ್ರಶ್ನೆ ಕೇಳ್ತಾ ಇದೆ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಫಾರ್ ಇಂಡಸ್ಟ್ರಿಯಲ್ ವರ್ಕರ್ಸನ್ನು ಯಾರು ರಿಲೀಸ್ ಮಾಡ್ತಾರೆ, ಈ ಕೆಳಗಿನ ಯಾವ ಆರ್ಗನೈಸೇಷನ್ ರಿಲೀಸ್ ಮಾಡುತ್ತೆ ಅಂತ ಹೇಳಿ. COVID-19 ಲಾಕ್ಡೌನ್ನಿಂದಾಗಿ ಹಾಗೂ ಗ್ಲೋಬಲ್ ಆಯಿಲ್ ಪ್ರೈಸಸ್ ಕಡಿಮೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ರೀಟೈಲ್ ಇನ್ಫ್ಲೇಷನ್ ಅನ್ನುವಂಥದ್ದು ಮಾರ್ಚ್ ತಿಂಗಳಿನಲ್ಲಿ 5.91%ಗೆ ಡ್ರಾಪ್ ಆಗಿದೆ. ಅದರ ಹಿಂದೆ ಅಂದರೆ ಫೆಬ್ರವರಿ ತಿಂಗಳಲ್ಲಿ ಇದು 6.58%ನಷ್ಟು ಇತ್ತು. ಯಾವುದು? ರೀಟೈಲ್ ಇನ್ಫ್ಲೇಷನ್. ಈ ಡೇಟಾ ಅನ್ನುವಂಥದ್ದು ನಮಗೆ ನಿನ್ನೆ ಒಂದು ಆರ್ಟಿಕಲ್ನಲ್ಲಿ ಸಿಕ್ಕಿದೆ. ಇದರ ಹಿನ್ನೆಲೆಯಲ್ಲಿ ನಾವು ಈ ಪ್ರಶ್ನೆಯನ್ನು ಕೇಳಿರುವಂಥದ್ದು. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಕೆಲವು ಗೂಡ್ಸ್ ಆ್ಯಂಡ್ ಸರ್ವಿಸಸ್ಗಳು, ಕನ್ಸ್ಯೂಮರ್ ಬಳಸುವಂಥ ಕೆಲವು ಗೂಡ್ಸ್ ಆ್ಯಂಡ್ ಸರ್ವಿಸಸ್ಗಳಾದಂಥ ಟ್ರಾನ್ಸ್ಪೋರ್ಟೇಷನ್, ಫುಡ್, ಮೆಡಿಕಲ್ ಕೇರ್, ಈ ಗೂಡ್ಸ್ ಆ್ಯಂಡ್ ಸರ್ವಿಸಸ್ಗಳ ಬ್ಯಾಸ್ಕೆಟನ್ನು ಒಳಗೊಂಡಿರುವಂಥ ಒಂದು ವೆಯ್ಟೆಡ್ ಆವರೇಜ್ ಆಫ್ ಪ್ರೈಸಸ್ನ ಆಧಾರದ ಮೇಲೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸನ್ನು ಮೆಜರ್ ಮಾಡ್ತೇವೆ. ನ್ಯಾಷನಲ್ ಲೆವೆಲ್ನಲ್ಲಿ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ನಲ್ಲಿ 4 ತರಗಳನ್ನು ನಾವು ನೋಡ್ಬೋದಾಗುತ್ತೆ. ಮೊದಲನೇದು ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಫಾರ್ ಇಂಡಸ್ಟ್ರಿಯಲ್ ವರ್ಕರ್ಸ್, ಇದನ್ನೇ ನಾವಿಲ್ಲಿ ಕೇಳಿರುವಂಥದ್ದು. ಈ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಫಾರ್ ಇಂಡಸ್ಟ್ರಿಯಲ್ ವರ್ಕರ್ಸ್ ಹಾಗೂ ಅಗ್ರಿಕಲ್ಚರಲ್ ಲೇಬರ್ಸ್ ಹಾಗೂ ರೂರಲ್ ಲೇಬರರ್ಸ್, ಈ ಮೂರು ಪ್ರೈಸ್ ಇಂಡೆಕ್ಸ್ಗಳನ್ನು ಲೇಬರ್ ಬ್ಯೂರೋ, ಲೇಬರ್ ಮಿನಿಸ್ಟ್ರಿ ಆಫ್ ಲೇಬರ್ನ ಅಡಿಯಲ್ಲಿ ಬರುವಂಥ ಲೇಬರ್ ಬ್ಯೂರೋನವರು ಹೊರತರ್ತಾರೆ. ಆದರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಫಾರ್ ಅರ್ಬನ್ ನಾನ್ ಮ್ಯಾನ್ಯುಯಲ್ ಎಂಪ್ಲಾಯೀಸ್ ಏನಿರ್ತಾರೆ, ಇದರ ಇಂಡೆಕ್ಸನ್ನು ಹೊರತರುವಂಥವರು ಸೆಂಟ್ರಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಆಗಿರುತ್ತೆ. ಇದು ಮಿನಿಸ್ಟ್ರಿ ಆಫ್ ಸ್ಟ್ಯಾಟಿಸ್ಟಿಕ್ಸ್ ಆ್ಯಂಡ್ ಪ್ರೋಗ್ರಾಮ್ ಇಂಪ್ಲಿಮೆಂಟೇಷನ್ಗೆ ಒಳಪಟ್ಟಿರುತ್ತೆ. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಫಾರ್ ಇಂಡಸ್ಟ್ರಿಯಲ್ ವರ್ಕರ್ಸ್ ಅನ್ನೋದನ್ನು ಹೊರತರುವಂಥವರು ಮಿನಿಸ್ಟ್ರಿ ಆಫ್ ಲೇಬರ್ ಆಗಿರೋದ್ರಿಂದ ಆಪ್ಷನ್ ಎ ಮಿನಿಸ್ಟ್ರಿ ಆಫ್ ಲೇಬರ್ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಮೂರನೇ ಪ್ರಶ್ನೆ ಕೇಳ್ತಾ ಇದೆ, ಮಾನಿಟರಿ ಪಾಲಿಸಿ ಕಮಿಟಿಯ ಕುರಿತು ಈ ಕೆಳಗಿನ ಯಾವ ಹೇಳಿಕೆ ಸರಿ ಅನ್ನೋದನ್ನು ನಾವು ಗುರುತಿಸಬೇಕಾಗುತ್ತೆ. ಮೊದಲ ಹೇಳಿಕೆ ಹೇಳುತ್ತೆ, ಮಾನಿಟರಿ ಪಾಲಿಸಿ ಕಮಿಟಿ ಅನ್ನುವಂಥದ್ದು 2008 ಗ್ಲೋಬಲ್ ಫಿನಾನ್ಷಿಯಲ್ ಕ್ರೈಸಿಸ್ಗಿಂತಲೂ ಮುಂಚೆಯೇ ಸ್ಥಾಪನೆಯಾಗಿತ್ತು ಅಂತ ಹೇಳಿ. ಇದು ತಪ್ಪಾದಂಥ ಉತ್ತರ ಆಗುತ್ತೆ. ಯಾಕೆ ಅಂದರೆ 2015 ಮಾನಿಟರಿ ಪಾಲಿಸಿ ಕಮಿಟಿ ಅನ್ನುವಂಥದ್ದು ಫಾರ್ಮ್ ಆಗೋದನ್ನು ನಾವು ಕಾಣ್ಬೋದಾಗುತ್ತೆ. ಇಟ್ ಕಂಟೈನ್ಸ್ ಈಕ್ವಲ್ ಮೆಂಬರ್ಸ್ ಫ್ರಮ್ ಬೋತ್ ದ ಗೌರ್ಮೆಂಟ್ ಆ್ಯಂಡ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಎರಡನೇ ಹೇಳಿಕೆ ಹೇಳ್ತಾ ಇದೆ. ಇದು ಸರಿಯಾದಂಥ ಉತ್ತರ ಆಗುತ್ತೆ. ಯಾಕೆಂದರೆ MPCಯಲ್ಲಿನ ಸದಸ್ಯರು 6 ಇದ್ದರೆ ಅದರಲ್ಲಿ 3 ಮಂದಿಯನ್ನು ಕೇಂದ್ರ ಸರ್ಕಾರದವರು ಆಯ್ಕೆ ಮಾಡಿರ್ತಾರೆ, ಇನ್ನು 3 ಮಂದಿಯನ್ನು RBIನಿಂದಲೇ ಬಂದಿರುವಂಥವರಾಗಿರ್ತಾರೆ. ಅದರಲ್ಲಿ 3 ಮಂದಿಯಲ್ಲಿ RBIನ ಮುಖ್ಯಸ್ಥರಾಗಿರುವಂಥ ಯಾರು ಗವರ್ನರ್ ಇರ್ತಾರೆ ಅವರು ಈ MPCಯ ಚೇರ್ಮನ್ ಕೂಡ ಆಗಿರ್ತಾರೆ, ಅವರು ಕೂಡ ಒಬ್ಬ ಸದಸ್ಯರಾಗಿ ಕೂಡ ಇರ್ತಾರೆ. ಇನ್ನು 3 ಹೇಳಿಕೆ ಹೇಳುತ್ತೆ, RBI ಗವರ್ನರ್ ಡಜನ್ ಕಂಟೈನ್ ವೀಟೋ ಪವರ್ ಇನ್ ದ ವೋಟಿಂಗ್ ಮ್ಯಾಟರ್ಸ್ ಆಫ್ ದಿ ಕಮಿಟಿ ಅಂತ ಹೇಳಿ. ಇದು ಕೂಡ ಸರಿಯಾದಂಥ ಹೇಳಿಕೆಯಾಗುತ್ತೆ. ಮಾನಿಟರಿ ಪಾಲಿಸೀಸ್ಗಳನ್ನು ನಿರ್ಧರಿಸುವಂಥ ಸಂದರ್ಭದಲ್ಲಿ ಈ RBIನ ಗವರ್ನರು ಅವರು ಕ್ಯಾಸ್ಟಿಂಗ್ ಓಟನ್ನು ಮಾತ್ರವೇ ಹಾಕ್ತಾರೆ, ಅದರ ಬದಲಾಗಿ ಅವರ ವೋಟಿಂಗಿಗೆ ವೀಟೋ ಪವರ್ ಅನ್ನುವಂಥದ್ದು ಇರೋದಿಲ್ಲ. ಹಾಗಾಗಿ ಈ ಹೇಳಿಕೆ ಕೂಡ ಸರಿಯಾಗುತ್ತೆ. ಇಲ್ಲಿ ಆಪ್ಷನ್ ಸಿ 2 ಮತ್ತು 3 ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಯಾಕೆಂದರೆ ಮೊದಲ ಹೇಳಿಕೆ ತಪ್ಪಾಗಿರೋದ್ರಿಂದ. ನಮ್ಮ ಕಡೆಯ ಪ್ರಶ್ನೆ ಕೇಳ್ತಾ ಇದೆ, ಸ್ಟೇಟ್ ಎಲೆಕ್ಷನ್ ಕಮಿಷನರ್ನ ಕುರಿತು ಈ ಕೆಳಗಿನ ಯಾವ ಹೇಳಿಕೆ ಸರಿ ಅನ್ನೋದನ್ನು ಗುರುತಿಸಬೇಕಾಗುತ್ತೆ. ಮೊದಲ ಹೇಳಿಕೆ ಹೇಳುತ್ತೆ, ಸೆಕ್ಯೂರಿಟಿ ಆಫ್ ಟೆನ್ಯೂರ್ ಅನ್ನೋದನ್ನು ಇವರಿಗೆ ನೀಡಿರೋದಿಲ್ಲ ಅಂಥೇಳಿ. ಇದು ತಪ್ಪಾದಂಥ ಹೇಳಿಕೆ ಆಗುತ್ತೆ. ಯಾಕೆಂದರೆ ನಮ್ಮ ಸಂವಿಧಾನದ ಅಡಿಯಲ್ಲಿ ಇವರಿಗೆ ಸೆಕ್ಯೂರಿಟಿ ಆಫ್ ಟೆನ್ಯೂರನ್ನು ನೀಡಿರ್ತೇವೆ. ಇವರನ್ನು ಅಪಾಯಿಂಟ್ ಮಾಡುವಂಥ ಅಥಾರಿಟಿ ಸ್ಟೇಟ್ನ ಗವರ್ನರ್ ಆಗಿರ್ತಾರೆ. ಹಾಗೆ ಇವರ ಸರ್ವಿಸಸ್ನ ಕಂಡೀಷನ್ಸ್ಗಳನ್ನು ಹೇಳುವಂಥದ್ದು ಮತ್ತು ಇವರ ಟೆನ್ಯೂರನ್ನು ಫಿಕ್ಸ್ ಮಾಡುವಂಥದ್ದು ಇವೆರಡನ್ನೂ ಕೂಡ ಗವರ್ನರ್ ಅವರೇ ಮಾಡ್ತಾರೆ. ಆದರೆ ಸೆಕ್ಯೂರಿಟಿ ಆಫ್ ಟೆನ್ಯೂರನ್ನು ಇವರಿಗೆ ಒದಗಿಸಿಕೊಟ್ಟಿರ್ತೇವೆ. ಇವರನ್ನು ರಿಮೂವ್ ಮಾಡುವಂಥ ರಿಮೂವಲ್ ಪ್ರೋಸೆಸ್ ಕೂಡ ಯಾವುದೇ ಒಂದು ರಾಜ್ಯದ
ಜಡ್ಜ್ ಆಫ್ ಹೈಕೋರ್ಟ್ ಯಾರಿರ್ತಾರೆ ಅವರನ್ನು ಯಾವ ರೀತಿಯಾಗಿ ರಿಮೂವ್ ಮಾಡ್ತಾರೋ ಅದೇ ರೀತಿಯಾದಂಥ ಪ್ರಿಸ್ಕ್ರೈಬ್ಡ್ ಗ್ರೌಂಡ್ಸ್ನ ಆಧಾರದ ಮೇಲೆ ಇವರುಗಳನ್ನು ಕೂಡ ರಿಮೂವ್ ಮಾಡಬೇಕು. ಹಾಗಾಗಿ ಇವರಿಗೆ ಸೆಕ್ಯೂರಿಟಿ ಆಫ್ ಟೆನ್ಯೂರ್ ಅನ್ನುವಂಥದ್ದು ಇರುತ್ತೆ. ಇವರು ಒಮ್ಮೆ ಕೆಲಸಕ್ಕೆ ಸೇರಿದಂಥ ನಂತರದಲ್ಲಿ, ಅಂದರೆ ಇವರನ್ನು ಅಪಾಯಿಂಟ್ಮೆಂಟ್ ಮಾಡಿಕೊಂಡ ನಂತರದಲ್ಲಿ ಇವರ ಸರ್ವೀಸಸ್ಗೆ ಅಥವಾ ಕಂಡೀಷನ್ಸ್ ಆಫ್ ಸರ್ವೀಸಸ್ ಅನ್ನುವಂಥದ್ದು ಇವರಿಗೆ ಡೆಟ್ರಿಮೆಂಟ್ ಆಗುವಂತೆ, ಇವರಿಗೆ ತೊಂದರೆಯನ್ನು ನೀಡುವಂತೆ ಅವುಗಳನ್ನು ಬದಲಾಯಿಸುವಂತಿಲ್ಲ ಒಮ್ಮೆ ಇವರನ್ನು ಅಪಾಯಿಂಟ್ ಮಾಡಿಕೊಂಡ ನಂತರದಲ್ಲಿ. ಹಾಗಾಗಿ ಇವರಿಗೆ ಸೆಕ್ಯೂರಿಟಿ ಆಫ್ ಟೆನ್ಯೂರ್ ಅನ್ನುವಂಥದ್ದು ಇರುತ್ತೆ. ಇನ್ನು ಎರಡನೇ ಹೇಳಿಕೆ ಹೇಳುತ್ತೆ, ಹಿ ಈಸ್ ಅಪಾಯಿಂಟೆಡ್ ಬೈ ದಿ ಗವರ್ನರ್ ಆಫ್ ದಿ ಕನ್ಸರ್ನ್ ಸ್ಟೇಟ್ ಅಂತ ಹೇಳಿ, ಇದು ಸರಿಯಾದಂಥ ಹೇಳಿಕೆ ಆಗುತ್ತೆ. ಮೂರನೇ ಹೇಳಿಕೆ ಹೇಳ್ತಾ ಇದೆ, ಸ್ಟೇಟ್ ಲೆಜಿಸ್ಲೇಚರ್ ಡಿಟರ್ಮೈನ್ಸ್ ದ ಕಂಡೀಷನ್ಸ್ ಆಫ್ ಹಿಸ್ ಆಫೀಸ್ ಅಂತ ಹೇಳಿ, ಇದು ತಪ್ಪಾದಂಥ ಹೇಳಿಕೆ ಆಗುತ್ತೆ. ಯಾಕೆ ಅಂದರೆ ಇವರ ಕಂಡೀಷನ್ಸ್ ಆಫ್ ಆಫೀಸ್ ಅಥವಾ ಸರ್ವಿಸ್ ಅಥವಾ ಇವರ ಟೆನ್ಯೂರ್ ಇವೆಲ್ಲವನ್ನು ಕೂಡ ಡಿಟರ್ಮೈನ್ ಮಾಡುವಂಥವರು ಗವರ್ನರೇ ಆಗಿರೋದ್ರಿಂದ ಮೂರನೇ ಹೇಳಿಕೆ ಕೂಡ ತಪ್ಪಾದಂಥ ಹೇಳಿಕೆ ಆಗುತ್ತೆ. ಇಲ್ಲಿ ಆಪ್ಷನ್ ಬಿ ಟೂ ಓನ್ಲಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇಂದಿನ ಟಾರ್ಗೆಟೆಡ್ ನ್ಯೂಸ್ ಅನಾಲಿಸಿಸ್ನ ಅಡಿಯಲ್ಲಿನ ಆರ್ಟಿಕಲ್ಸ್ಗಳನ್ನು ನೋಡೋಣ. ಮೊದಲ ಆರ್ಟಿಕಲ್ನಲ್ಲಿ ಈ ಲಾಕ್ಡೌನ್ನಿಂದಾಗಿ ಹಾಗೂ ಹರಿಯಾಣದಿಂದಾಗಿ ಹೆಚ್ಚು ಒಳಹರಿವು ಯಮುನಾ ನದಿಯ ನೀರಿಗೆ ಆಗ್ತಾ ಇರೋದ್ರಿಂದಾಗಿ ಯಮುನಾ ನದಿ ಡೆಲ್ಲಿಯಲ್ಲಿ ಕ್ಲೀನರ್ ಆಗಿ ಕಾಣಿಸ್ತಾ ಇದೆ ಅಂಥೇಳಿ ಯಮುನಾ ಕ್ಲೀನರ್ ಡ್ಯೂ ಟು ಲಾಕ್ಡೌನ್ ಅನ್ನುವಂಥ ಒಂದು ಆರ್ಟಿಕಲನ್ನು ನೋಡೋಣ. ಎರಡನೇ ಆರ್ಟಿಕಲ್ನಲ್ಲಿ ವರ್ಲ್ಡ್ ಎಕಾನಮಿ ಟು ಕಾಂಟ್ರಾಕ್ಟ್ ಬೈ 3% ಅಂಥೇಳಿ IMF ತನ್ನ ರಿಪೋರ್ಟ್ ಆದಂಥ ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಅನ್ನುವಂಥ ರಿಪೋರ್ಟ್ನಲ್ಲಿ ಹೇಳ್ತಾ ಇದೆ, ಇದನ್ನು ಕೂಡ ನೋಡೋಣ. ಮುಂದಿನ ಆರ್ಟಿಕಲ್ನಲ್ಲಿ US ಭಾರತದೊಟ್ಟಿಗೆ 2 ಮಿಸೈಲ್ ಡೀಲ್ಸ್ಗಳನ್ನು ಅಪ್ರೂವ್ ಮಾಡಿದೆ, ಇದನ್ನು ನಾವು ನೋಡೋಣ. ನಾಲ್ಕನೇ ಆರ್ಟಿಕಲ್ನಲ್ಲಿ ICMR ಇಂಡಿಯನ್ ಕೌನ್ಸಿಲ್ ಆಫ್ ಮೆಡಿಕಲ್ ರಿಸರ್ಚ್ನವರು ಈಗಾಗಲೇ ಟೆಸ್ಟಿಂಗನ್ನು ಹೆಚ್ಚಿಗೆ ಮಾಡೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಟೆಸ್ಟಿಂಗನ್ನು ಇನ್ನೂ ಕೂಡ ಹೆಚ್ಚು ಮಾಡೋದಕ್ಕೆ ಮತ್ತು ಟೆಸ್ಟಿಂಗಿಗೆ ಖರ್ಚು ಮಾಡುವಂಥ ಹಣವನ್ನು ಕಡಿಮೆ ಮಾಡೋದಕ್ಕೆ ಅಂಥೇಳಿ ಒಂದು ಮೆಥಡನ್ನು ತರ್ತಾ ಇದ್ದಾರೆ. ಅದು ಪೂಲ್ಡ್ ಸ್ಯಾಂಪಲ್ಸ್ಗಳನ್ನು ಬಳಸಿಕೊಂಡು ಟೆಸ್ಟಿಂಗನ್ನು ಮಾಡುವಂಥದ್ದು, ಇದನ್ನು ನಾವು ನಾಲ್ಕನೇ ಆರ್ಟಿಕಲ್ನಲ್ಲಿ ನೋಡೋಣ. ನಮ್ಮ ಕಡೆಯ ಆರ್ಟಿಕಲ್ನಲ್ಲಿ ಸರ್ವೆ ಆಫ್ ಇಂಡಿಯಾದ ಮ್ಯಾಪ್ಸ್ಗಳನ್ನು ಆ್ಯಡ್ ಮಾಡಿದ್ದಾರೆ, ಇದರ ಮುಖಾಂತರವಾಗಿ ಆರೋಗ್ಯ ಸೇತು ಆ್ಯಪನ್ನು ಇನ್ನಷ್ಟು ಕಾಂಪ್ಲಿಮೆಂಟ್ ಮಾಡಿದ್ದಾರೆ. ಈ ಆ್ಯಪ್ನಿಂದಾಗಿ COVID-19 ರಿಸ್ಕನ್ನು ಕಡಿಮೆ ಮಾಡುವಂಥದ್ದು ಉದ್ದೇಶ ಆಗಿದೆ. ಈ COVID-19 ರಿಸ್ಕನ್ನು ಕಡಿಮೆ ಮಾಡೋದ್ರಲ್ಲಿ ಸರ್ವೆ ಆಫ್ ಇಂಡಿಯಾದ ಮ್ಯಾಪ್ಸ್ಗಳನ್ನು ಆ್ಯಡ್ ಮಾಡಿರುವಂಥ ಒಂದು ಅಂಶ ಅನ್ನುವಂಥದ್ದು ಇನ್ನಷ್ಟು ಹೆಲ್ಪ್ ಮಾಡುವಂಥ ಒಂದು ನಡೆ ಆಗುತ್ತೆ, ಅದನ್ನು ನಾವು ಈ ಕಡೆಯ ಆರ್ಟಿಕಲ್ನಲ್ಲಿ ನೋಡೋಣ. TNE ಅಡಿಯಲ್ಲಿನ ಮೊದಲ ಆರ್ಟಿಕಲ್ ಯಮುನಾ ಕ್ಲೀನರ್ ಡ್ಯೂ ಟು ಲಾಕ್ಡೌನ್ ಅಂತ ಹೇಳ್ತಾ ಇದೆ. ಇದರಲ್ಲಿ ಯಮುನಾ ನದಿ ಅನ್ನುವಂಥದ್ದು ಈಗ ಲಾಕ್ಡೌನ್ನ ಹಿನ್ನೆಲೆಯಲ್ಲಿ ಕ್ಲೀನರ್ ಆಗಿ ಕಾಣ್ತಿರೋದನ್ನು ನಾವು ನೋಡೋಣ. ಇದನ್ನು ನಾವು GS Paper 3 ಅಡಿಯಲ್ಲಿ ಎನ್ವಿರಾನ್ಮೆಂಟಲ್ ಪಲ್ಯೂಷನ್ ಆ್ಯಂಡ್ ಡಿಗ್ರೆಡೇಷನ್ ಕನ್ಸರ್ವೇಷನ್ ಅನ್ನುವಂಥ ಸಿಲೆಬಸ್ನ ಅಡಿಯಲ್ಲಿ ಓದ್ಕೋಬೋದಾಗುತ್ತೆ. ಡೆಲ್ಲಿ ಜಲ್ ಬೋರ್ಡ್ನ ಒಂದು ರಿಪೋರ್ಟ್ ಹೇಳ್ತಾ ಇದೆ, ಯಮುನಾ ನದಿಯ ಡೆಲ್ಲಿ ಸ್ಟ್ರೆಚ್ನಲ್ಲಿ ಬರುವಂಥ ಕ್ವಾಲಿಟಿ ಆಫ್ ವಾಟರ್ ಅನ್ನುವಂಥದ್ದು ಇನ್ಕ್ರೀಸ್ ಆಗಿದೆ ಅಂತ ಹೇಳಿ ಡೆಲ್ಲಿ ಜಲ್ ಬೋರ್ಡಿನ ರಿಪೋರ್ಟ್ ಅನ್ನುವಂಥದ್ದು ಹೇಳ್ತಾ ಇದೆ. ಇದಕ್ಕೆ ಕಾರಣಗಳೇನು ಅಂತಂದರೆ, ಒಂದು ಕಂಪ್ಲೀಟ್ ರಿಡಕ್ಷನ್ ಆಗಿದೆ ಇಂಡಸ್ಟ್ರಿಯಲ್ ಪಲ್ಯೂಟೆಂಟ್ಸ್ಗಳು ಈ ನದಿಗೆ ಸೇರುವಂಥದ್ದು. ಯಾವುದರಿಂದ? COVID-19 ಲಾಕ್ಡೌನ್ನಿಂದ. ಎರಡನೆಯದಾಗಿ ವಾಟರ್ ಅನ್ನುವಂಥದ್ದು ಹರಿಯಾಣದಿಂದ ಡೆಲ್ಲಿಗೆ ಬರುವಂಥ ಡಿಸ್ಚಾರ್ಜ್ಡ್ ವಾಟರ್ ಅನ್ನುವಂಥದ್ದು ಇನ್ಕ್ರೀಸ್ ಆಗಿದೆ, ಅಂದರೆ ಹೆಚ್ಚು ನೀರು ಅನ್ನುವಂಥದ್ದು ಹರಿದು ಬರ್ತಾ ಇದೆ. ಈ ಎರಡೂ ಕಾರಣಗಳಿಂದಾಗಿ ಡೆಲ್ಲಿ ಜಲ್ ಬೋರ್ಡಿನ ರಿಪೋರ್ಟ್ ಹೇಳ್ತಾ ಇರುವಂಥದ್ದು ಡೆಲ್ಲಿ ಸ್ಟ್ರೆಚ್ನಲ್ಲಿ ಹರಿಯುವಂಥ ಯಮುನಾ ನದಿಯ ಕ್ವಾಲಿಟಿ ಆಫ್ ವಾಟರ್ ಅನ್ನೋದು ಇನ್ಕ್ರೀಸ್ ಆಗಿದೆ ಅಂತ ಹೇಳಿ. ಯಮುನಾ ನದಿಗೆ ಇಂಡಸ್ಟ್ರಿಯಲ್ ಪಲ್ಯೂಟೆಂಟ್ಸ್ಗಳು ಹೋಗಿ ಸೇರುವಂಥದ್ದು ಕಂಪ್ಲೀಟ್ ರಿಡಕ್ಷನ್ ಆಗಿರೋದ್ರಿಂದ ಈ ನದಿ ತನ್ನನ್ನು ತಾನು ಸೆಲ್ಫ್ ಪ್ಯೂರಿಫಿಕೇಷನ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಅನ್ನುವಂಥದ್ದು ಕನ್ಸಿಡರಬ್ಲಿ ಇಂಪ್ರೂವ್ ಆಗಿರೋದನ್ನು ಕಾಣ್ಬೋದಾಗುತ್ತೆ. ಈ ನದಿಯಲ್ಲಿರ್ತಕ್ಕಂಥ ಡಿಸಾಲ್ವ್ಡ್ ಆಕ್ಸಿಜನ್ ಲೆವೆಲ್ಸ್ ಅನ್ನುವಂಥದ್ದು 2 ಪಾಯಿಂಟ್ಸ್ಗಳಲ್ಲಿ 5 mg/L, ಅಂದರೆ 1 ಲೀಟರ್ಗೆ 5 mg/L ಕೂಡ ಹೆಚ್ಚಿಗೆ ಆಗಿರೋದನ್ನು ಕಾಣ್ಬೋದಾಗುತ್ತೆ. ಇದು ರೆಕಮೆಂಡೆಡ್ ಲೆವೆಲ್ ಆಫ್ ಡಿಸಾಲ್ವ್ಡ್ ಆಕ್ಸಿಜನ್ ಆಗಿರುವಂಥದ್ದನ್ನು ನಾವು ಕಾಣ್ಬೋದಾಗುತ್ತೆ. ಒಂದು ನದಿಯಲ್ಲಿ ಬಾತಿಂಗಿಗೆ ಬೇಕಾಗುವಂಥ ರೆಕಮೆಂಡೆಡ್ ಲೆವೆಲ್ ಆಫ್ ಡಿಸಾಲ್ವ್ಡ್ ಆಕ್ಸಿಜನ್ ಎಷ್ಟು ಅಂತಂದರೆ 5 mg/L. ಇದನ್ನು ನಾವು 2 ಸ್ಥಳಗಳಲ್ಲಿ ಈ ರೀತಿಯ ಒಂದು ರೆಕಮೆಂಡೆಡ್ ಲೆವೆಲ್ಸನ್ನು ಕ್ರಾಸ್ ಮಾಡಿ ಡಿಸಾಲ್ವ್ಡ್ ಆಕ್ಸಿಜನ್ ಇರೋದನ್ನು ಕಾಣ್ಬೋದಾಗುತ್ತೆ. ಇದು ಪ್ಯೂರಿಫಿಕೇಷನ್ ಸ್ಟೇಟಸನ್ನು ತೋರಿಸುವಂಥ ಒಂದು ಅಂಶ ಆಗುತ್ತೆ. DO ಲೆವೆಲ್ಸ್ ಹೆಚ್ಚಿದ್ರೆ, ಅಂದರೆ ಡಿಸಾಲ್ವ್ಡ್ ಆಕ್ಸಿಜನಿನ ಲೆವೆಲ್ ಹೆಚ್ಚಿದೆ ಅಂತ ಅಂದರೆ ಕ್ವಾಲಿಟಿ ಆಫ್ ವಾಟರ್ ಕೂಡ ಇನ್ಕ್ರೀಸ್ ಆಗಿದೆ ಅನ್ನೋದನ್ನು ಹೇಳ್ಬೋದಾಗುತ್ತೆ. ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಕೂಡ ಎಷ್ಟೋ ಸ್ಥಳಗಳಲ್ಲಿ ಬೆಟರ್ ಆಗಿರೋದನ್ನು ಕೂಡ ಕಾಣ್ಬೋದಾಗುತ್ತೆ. ಈ ಆರ್ಟಿಕಲ್ನ ಹಿನ್ನೆಲೆಯಲ್ಲಿ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂದರೆ ಏನು, ಡಿಸಾಲ್ವ್ಡ್ ಆಕ್ಸಿಜನ್ ಅಂದರೆ ಏನು, ಇವುಗಳನ್ನೆಲ್ಲ ನೋಡೋಣ. ಡಿಸಾಲ್ವ್ಡ್ ಆಕ್ಸಿಜನ್ ಅಂತ ಅಂದರೆ, ಇದು ಲೆವೆಲ್ ಆಫ್ ಫ್ರೀ ನಾನ್ ಕಾಂಪೌಂಡ್ ಆಕ್ಸಿಜನ್, ಅಂದರೆ ನೀರಿನಲ್ಲಿರ್ತಕ್ಕಂಥ ಫ್ರೀ ಮತ್ತು ನಾನ್ ಕಾಂಪೌಂಡ್ ಆಕ್ಸಿಜನ್ ಅನ್ನುವಂಥದ್ದು ಎಷ್ಟಿದೆ, ನೀರು ಅಥವಾ ಯಾವುದೇ ಲಿಕ್ವಿಡ್ನಲ್ಲಿ ಇದು ಎಷ್ಟಿದೆ ಅಂಥೇಳಿ ಹೇಳುವಂಥದ್ದನ್ನು ಡಿಸಾಲ್ವ್ಡ್ ಆಕ್ಸಿಜನ್ ಅಂಥೇಳಿ ಕರಿತೇವೆ. ಅಂದರೆ ನೀರಿನಲ್ಲಿರ್ತಕ್ಕಂಥ ಪ್ರಾಣಿಗಳಿಗೂ ಕೂಡ ಅವು ಜೀವಿಸೋದಕ್ಕೆ ಆಕ್ಸಿಜನ್ ಬೇಕಾಗುತ್ತೆ. ಇದನ್ನು ಅವುಗಳು ಡಿಸಾಲ್ವ್ಡ್ ಆಕ್ಸಿಜನ್ನ ರೂಪದಲ್ಲಿ ತಗೊಳ್ತವೆ. ಹಾಗಾಗಿ ಇದು ಲೆವೆಲ್ ಆಫ್ ಫ್ರೀ ಮತ್ತು ನಾನ್ ಕಾಂಪೌಂಡ್ ಆಕ್ಸಿಜನ್ ಅನ್ನುವಂಥದ್ದು ಎಷ್ಟಿದೆ ಅಂತ ಹೇಳೋದನ್ನು ಡಿಸಾಲ್ವ್ಡ್ ಆಕ್ಸಿಜನ್ ಅಂತ ಕರಿತೇವೆ. ಇದೊಂದು ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಆಗುತ್ತೆ ವಾಟರ್ ಕ್ವಾಲಿಟಿಯನ್ನು ಅಸೆಸ್ ಮಾಡೋದಕ್ಕೆ. ಅಲ್ಲಿರ್ತಕ್ಕಂಥ ಆರ್ಗ್ಯಾನಿಸಮ್ಸ್ಗಳ ಮೇಲೆ ಕೂಡ ಇದು ಇನ್ಫ್ಲೂಯೆನ್ಸನ್ನು ಮಾಡುತ್ತೆ. ಇದರ ಲೆವೆಲ್ಸ್ ಅನ್ನುವಂಥದ್ದು ತೀರಾ ಕಡಿಮೆ ಆದರೆ ಅಥವಾ ತೀರಾ ಹೆಚ್ಚಾದರೆ, ಇವೆರಡು ಆದರೂ ಕೂಡ ಅಲ್ಲಿರುವಂಥ
ಲಿವಿಂಗ್ ಆರ್ಗ್ಯಾನಿಸಮ್ಸ್ಗಳಿಗೆ, ಅಕ್ವಾಟಿಕ್ ಲೈಫ್ಗೆ ಇದು ಅಫೆಕ್ಟನ್ನು ಮಾಡುತ್ತೆ. ಹಾಗಾಗಿ ಡಿಸಾಲ್ಡ್ ಆಕ್ಸಿಜನ್ ಅನ್ನುವಂಥದ್ದು ಒಂದು ಸರ್ಟೆನ್ ಲೆವೆಲ್ಸಲ್ಲಿ ಇರಬೇಕಾಗುತ್ತೆ. ಈಗ ಯಮುನಾ ನದಿಯಲ್ಲಿ 5 mg/L ಅನ್ನುವಂಥ ಡಿಸಾಲ್ಡ್ ಆಕ್ಸಿಜನ್ ಲೆವೆಲ್ಸನ್ನು ಒಂದೆರಡು ಸ್ಪಾಟ್ಸ್ನಲ್ಲಿ ಡೆಲ್ಲಿಯಲ್ಲಿ ನಾವು ಕಾಣ್ತಾ ಇದ್ದೇವೆ. ಇದರಿಂದಾಗಿ ಅಲ್ಲಿನ ಅಕ್ವಾಟಿಕ್ ಲೈಫ್ ಅನ್ನುವಂಥದ್ದು ಇಂಪ್ರೂವ್ ಆಗುತ್ತೆ, ಅಥವಾ ಅವುಗಳಿಗೆ ಬೆಟರ್ ಸಿಚುಯೇಷನ್ ಅನ್ನುವಂಥದ್ದು ಅರೈವಲ್ ಆಗಿದೆ, ಬೆಟರ್ ಕಂಡೀಷನ್ಸ್ ಅನ್ನುವಂಥದ್ದು ಅವುಗಳಿಗೆ ದೊರಕ್ತಾ ಇದೆ ಅನ್ನೋದನ್ನು ಹೇಳ್ಬೋದಾಗುತ್ತೆ. ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಅಂದರೆ ನೀರಿನಲ್ಲಿರುವಂಥ ಮೈಕ್ರೋ ಆರ್ಗ್ಯಾನಿಸಮ್ಸ್ಗಳು, ಆರ್ಗ್ಯಾನಿಕ್ ಮ್ಯಾಟರ್ ನೀರಿನಲ್ಲಿ ಏನಿರುತ್ತೆ, ಈ ಆರ್ಗ್ಯಾನಿಕ್ ಮ್ಯಾಟರನ್ನು ಮೆಟಬಲೈಸ್ ಮಾಡ್ಕೊಳ್ಳೋದ್ರ ಮುಖಾಂತರ ಅವು ಬಳಸ್ಕೊಳ್ಳೋದಕ್ಕೆ ಅಂತ ಹೇಳಿ ಮೆಟಬಲೈಸೇಷನನ್ನು ಮಾಡೋದಕ್ಕೆ ಅವುಗಳಿಗೆ ಡಿಸಾಲ್ಡ್ ಆಕ್ಸಿಜನ್ ಬೇಕಾಗುತ್ತೆ. ಎಷ್ಟು ಅಮೌಂಟ್ ಆಫ್ ಡಿಸಾಲ್ಡ್ ಆಕ್ಸಿಜನನ್ನು ಈ ಮೈಕ್ರೋ ಆರ್ಗ್ಯಾನಿಸಮ್ಸು ಬಳಸ್ಕೊಂಡು ಮೆಟಬಲೈಸೇಷನನ್ನು ಮಾಡ್ತಾರೆ, ಇದನ್ನು ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಹೇಳಿ ಕರಿತೇವೆ. ನೀರಿನಲ್ಲಿ ಆರ್ಗ್ಯಾನಿಕ್ ಮ್ಯಾಟರ್ ಹೆಚ್ಚಿದಂತೆಲ್ಲ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಕೂಡ ಹೆಚ್ಚಾಗೋದನ್ನು ನಾವು ಕಾಣ್ತೇವೆ. ಇದರಿಂದಾಗಿ ಏನಾಗುತ್ತೆ, ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಹೆಚ್ಚಾಗ್ತಾ ಹೋದರೆ ಡಿಸಾಲ್ಡ್ ಆಕ್ಸಿಜನ್ ಅನ್ನುವಂಥದ್ದು ಹೈಯರ್ ಅನಿಮಲ್ಸ್ಗಳಾದಂಥ ಫಿಶಸ್ಗಳಿಗೆ ಕಡಿಮೆ ದೊರಕ್ತಾ ಹೋಗುತ್ತೆ. ಈ ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅನ್ನುವಂಥದ್ದು ಕೇವಲ ಬಯೋಡಿಗ್ರೇಡಬಲ್ ಮೆಟೀರಿಯಲ್ಸ್ಗಳಿಗೆ ಮಾತ್ರವೇ ಲಿಮಿಟೆಡ್ ಆಗಿರೋದ್ರಿಂದ ಇದನ್ನು ಒಂದು ರಿಲೇಬಲ್ ಮೆಥಡಾಗಿ ನಾವು ಯೂಸ್ ಮಾಡೋದಕ್ಕಾಗಲ್ಲ, ವಾಟರ್ ಪೊಲ್ಯೂಷನ್ನ ಲೆವೆಲ್ಸ್ಗಳನ್ನು ಮೆಷರ್ ಮಾಡೋದಕ್ಕೆ. ಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಅಂದರೆ ಇದು ಕೂಡ ಅಮೌಂಟ್ ಆಫ್ ಆಕ್ಸಿಜನನ್ನು ಮೆಷರ್ ಮಾಡುವಂಥದ್ದು. ಇದು ಪಾರ್ಟ್ಸ್ ಪರ್ ಮಿಲಿಯನ್ ಅನ್ನುವಂಥ ಯೂನಿಟ್ಸ್ನಲ್ಲಿ ಮೆಷರ್ ಮಾಡುತ್ತೆ. ಇದು ನೀರಿನಲ್ಲಿರ್ತಕ್ಕಂಥ ಬಯೋಡಿಗ್ರೇಡಬಲ್ ಮತ್ತು ನಾನ್ ಬಯೋಡಿಗ್ರೇಡಬಲ್ ಆರ್ಗ್ಯಾನಿಕ್ ಕಾಂಪೌಂಡ್ಸ್ಗಳನ್ನು ಮತ್ತು ಆಕ್ಸಿಡೈಸಬಲ್ ಇನಾರ್ಗ್ಯಾನಿಕ್ ಕಾಂಪೌಂಡ್ಸ್ಗಳನ್ನು ಆಕ್ಸಿಡೈಸ್ ಮಾಡೋದಕ್ಕೆ ಎಷ್ಟು ಆಕ್ಸಿಜನನ್ನು ಪಾರ್ಟ್ಸ್ ಪರ್ ಮಿಲಿಯನ್ನ ರೂಪದಲ್ಲಿ ನಾವು ತಗೊಳ್ತೇವೆ ಅನ್ನುವಂಥ ಅಮೌಂಟನ್ನು ಮೆಷರ್ ಮಾಡೋದನ್ನು ಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂತ ಹೇಳಿ ಕರಿತೇವೆ. ಇದು ಕೂಡ ಒಂದು ಸ್ಲೈಟ್ಲಿ ಬೆಟರ್ ಮೋಡಾಗಿ ನಾವು ಬಳಸ್ತೇವೆ. ಪಲ್ಯೂಷನ್ನಿನ ಲೋಡು ನೀರಿನಲ್ಲಿ ಎಷ್ಟಿದೆ ಅನ್ನೋದಕ್ಕೆ ಇದನ್ನು ಕೂಡ ನಾವು ಬಳಸ್ಕೊಂಡು ಪಲ್ಯೂಷನ್ನಿನ ಲೆವೆಲ್ಸ್ಗಳನ್ನು ಗುರುತಿಸ್ಬೋದಾಗುತ್ತೆ. ಬಯೋಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ನ ಕುರಿತಂತೆ ಈಗಾಗಲೇ 2017 UPSC-IAS ಒಂದು ಪ್ರಿಲಿಮ್ಸ್ ಪ್ರಶ್ನೆಯನ್ನು ನಾವು ನೋಡಿದ್ದೇವೆ. ಬಯೋಲಾಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಈಸ್ ಅ ಸ್ಟ್ಯಾಂಡರ್ಡ್ ಕ್ರೈಟೀರಿಯಾ ಫಾರ್ ಅಂತ ಹೇಳಿ ಒಂದು ಪ್ರಶ್ನೆಯನ್ನು ನೋಡಿದ್ವಿ. ಇದಕ್ಕೆ ಉತ್ತರವಾಗಿ ಪಲ್ಯೂಷನ್ ಆಸೇ ಇನ್ ಆಕ್ವೆಟಿಕ್ ಎಕೋಸಿಸ್ಟಮ್ಸ್ ಅನ್ನುವಂಥ ಉತ್ತರವನ್ನು ಕೂಡ ನಾವು ನೋಡ್ಬೋದಾಗುತ್ತೆ. ಈ ರೀತಿಯಾದಂಥ ಪ್ರಶ್ನೆಗಳು ನಮಗೆ ಡೈರೆಕ್ಟ್ ಆಗಿ ಪ್ರಿಲಿಮ್ಸ್ನಲ್ಲಿ ಬರೋದ್ರಿಂದಾಗಿ ಡಿಸಾಲ್ಡ್ ಆಕ್ಸಿಜನ್ ಅಂದ್ರೇನು, ಬಯೋಲಾಜಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂದ್ರೇನು, ಕೆಮಿಕಲ್ ಆಕ್ಸಿಜನ್ ಡಿಮ್ಯಾಂಡ್ ಅಂದ್ರೇನು, ಇವೆಲ್ಲವೂ ಕೂಡ ನಮಗೆ ತಿಳಿದಿರಬೇಕಾಗುತ್ತೆ ಸ್ಪಷ್ಟವಾಗಿ. ಈ ರೀತಿಯಾದಂಥ ಟರ್ಮ್ಸ್ಗಳನ್ನು ನೀವು ಒಂದು ಕಡೆ ನೋಟ್ ಡೌನ್ ಮಾಡಿಕೊಂಡು ಅದನ್ನು ಮತ್ತೆ ಮತ್ತೆ ರಿವೈಸ್ ಮಾಡ್ಕೊಳ್ಳಿ, ಆಗ ನಿಮಗೆ ನೆನಪಿನಲ್ಲಿ ಉಳಿಯೋದಕ್ಕೆ ಈಸಿ ಆಗುತ್ತೆ. ಮುಂದಿನ ಆರ್ಟಿಕಲ್ನಲ್ಲಿ ವರ್ಲ್ಡ್ ಎಕಾನಮಿ ಟು ಕಾಂಟ್ರಾಕ್ಟ್ ಬೈ 3% ಅಂತ ಹೇಳಿ IMF-ನವರು ಹೇಳಿರೋದನ್ನು ಕಾಣ್ಬೋದಾಗುತ್ತೆ. ಇದನ್ನು ನಾವು GS Paper 3 ನಾಡಿಯಲ್ಲಿ ಎಕಾನಮಿ ಗ್ರೋತ್ ಅಂಡ್ ಡೆವಲಪ್ಮೆಂಟ್ ಅನ್ನುವಂಥ ಸಿಲೆಬಸ್ ನಾಡಿಯಲ್ಲಿ ಓದ್ಕೋಬೋದಾಗುತ್ತೆ. ಇದು IMF-ನವರು ನೀಡಿರುವಂಥ ಒಂದು ರಿಪೋರ್ಟ್ ನಾಡಿಯಲ್ಲಿ ಬಂದಿರೋದ್ರಿಂದಾಗಿ ಇದು ನಮಗೆ ಇಂಪಾರ್ಟೆಂಟ್ ಸ್ಟಾರ್ಟ್ ಆಗುತ್ತೆ. ಇದನ್ನು ನೀವು ಒಂದು ಕಡೆ ನೋಟ್ ಡೌನ್ ಮಾಡಿಕೊಂಡು ನಿಮ್ಮ ಆನ್ಸರ್ಸ್ಗಳಲ್ಲಿ ಬಳಸ್ಬೋದಾಗುತ್ತೆ. IMF-ನವರು ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಅನ್ನುವಂಥ ಒಂದು ರಿಪೋರ್ಟನ್ನು ರಿಲೀಸ್ ಮಾಡಿದ್ದಾರೆ. ಈ ರಿಪೋರ್ಟ್ನ ಅಡಿಯಲ್ಲಿ ಈ ರೀತಿಯಾದಂಥ ಮಾಹಿತಿಗಳನ್ನು ಹೇಳ್ತಾ ಇರುವಂಥದ್ದು. ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ಕನ್ನು ಅನ್ನುವಂಥ ರಿಪೋರ್ಟನ್ನು ಯಾರು ರಿಲೀಸ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಬಹಳನೇ ಇಂಪಾರ್ಟೆಂಟ್ ಪ್ರಶ್ನೆ ಆಗುತ್ತೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ. ಈ ಪ್ರಶ್ನೆಯನ್ನು ಕೂಡ ನೀವು ಒಂದು ಕಡೆ ಈಗಾಗಲೇ ನೋಟ್ ಡೌನ್ ಮಾಡ್ಕೊಳ್ಳಿ. ಇದನ್ನು ರಿಲೀಸ್ ಮಾಡುವಂಥವರು IMF ಅನ್ನೋದು ನಿಮಗೆ ತಿಳಿದಿರಲಿ. ವರ್ಲ್ಡ್ ಎಕಾನಮಿ ಅನ್ನುವಂಥದ್ದು 2020 3% ಕಾಂಟ್ರಾಕ್ಟ್ ಆಗುತ್ತೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಲಾಗಿದೆ. 2008-09 ಗ್ಲೋಬಲ್ ಫಿನಾನ್ಷಿಯಲ್ ಕ್ರೈಸಿಸ್ ಅನ್ನು ನಾವೇನು ಕಂಡಿದ್ವಿ, ಇದಕ್ಕಿಂತಲೂ ಮಚ್ ವರ್ಸ್ ಆಗಿ ಈ ವರ್ಷದ ಎಕನಾಮಿಕ್ ಕಂಡೀಷನ್ಸ್ ಅನ್ನುವಂಥದ್ದು ಆಗುತ್ತೆ. ಫಿನಾನ್ಷಿಯಲ್ ಕ್ರೈಸಿಸ್ ಅನ್ನೋದನ್ನು ನಾವು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನು ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಅನ್ನುವಂಥ ರಿಪೋರ್ಟ್ ನಮಗೆ. ಭಾರತದ ಗ್ರೋತ್ ರೇಟ್ ಅನ್ನು ನೋಡೋದಾದರೆ 2020 IMF ಪ್ರೆಡಿಕ್ಟ್ ಮಾಡಿರುವಂಥ ಭಾರತದ ಗ್ರೋತ್ ರೇಟ್ ಎಷ್ಟು, ಇದನ್ನೇ ನಾವು ನೇರವಾಗಿ KPSC-IAS ಯಾವುದೇ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಅಥವಾ UPSC-IAS ಕೂಡ IMF ಹ್ಯಾಸ್ ಪ್ರೆಡಿಕ್ಟೆಡ್ 1.9% ಗ್ರೋತ್ ರೇಟ್ ಇನ್ 2020 ಅಂಥೇಳಿ ಕೂಡ ಇಂಡಿಯಾಕ್ಕೆ ಸಂಬಂಧಿಸಿದಂತೆ ಅಂಥೇಳಿ ಕೂಡ ಡೈರೆಕ್ಟ್ ಸ್ಟೇಟ್ಮೆಂಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಫಿಗರ್ ನಮಗೆ ಬಹಳನೇ ಇಂಪಾರ್ಟೆಂಟ್ ಆಗುವಂಥ ಫಿಗರ್ ಆಗುತ್ತೆ. ಅಕಸ್ಮಾತ್ ಒಂದು ವೇಳೆ IMF-ನವರು ಇದನ್ನು ಮತ್ತೊಂದು ಬಾರಿ ಕೂಡ ಎಕ್ಸಾಮೈನ್ ಮಾಡಿ ಬೇರೆ ಒಂದು ಫಿಗರನ್ನು ಕೂಡ ನೀಡ್ಬೋದಾಗುತ್ತೆ. ಇದ್ರ ಬಗ್ಗೆ ನೀವು ಟ್ರ್ಯಾಕನ್ನು ಮಾಡ್ತಿರಬೇಕಾಗತ್ತೆ. ಸದ್ಯಕ್ಕೆ ಈ ಫಿಗರ್ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. IMF ಪ್ರೆಡಿಕ್ಟ್ ಮಾಡಿರುವಂಥ 2020 ಭಾರತದ ಗ್ರೋತ್ ರೇಟಿನ ಫಿಗರ್ ಎಷ್ಟು ಅಂತ ಅನ್ನುವಂಥ ಪ್ರಶ್ನೆ ನಮಗೆ ಬಂದಾಗ ಇದು 1.9% ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಿರಲಿ, ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಆದರೆ 2021 7.4% ರೀಬೌಂಡ್ ಆಗುತ್ತೆ ಅಂತ ಹೇಳಿ ಕೂಡ ಇಲ್ಲಿ IMF-ನವರು ಹೇಳ್ತಾ ಇರುವಂಥದ್ದು ವರ್ಲ್ಡ್ ಎಕನಾಮಿಕ್ ಔಟ್ಪುಟ್ನ ಔಟ್ಲುಕ್ನ ರಿಪೋರ್ಟ್ನ ಮೂಲಕ. ಆದರೆ 2020-21 ಗ್ಲೋಬಲ್ GDP ಲಾಸ್ ಎಷ್ಟಾಗುತ್ತೆ ಅಂತಂದರೆ ಈ ಪ್ಯಾಂಡಮಿಕ್ನಿಂದಾಗಿ ಅಂದರೆ COVID-19 ನಿಂದಾಗಿ $9 trillion ಹಣವನ್ನು ಗ್ಲೋಬಲ್ GDP ಅನ್ನುವಂಥದ್ದು
ಕಳ್ಕೊಳ್ಬೇಕಾಗಿ ಬರುತ್ತೆ ಈ ಪ್ಯಾಂಡಮಿಕ್ನ ಹಿನ್ನೆಲೆಯಲ್ಲಿ. $9 trillion ಅನ್ನುವಂಥದ್ದು ಎಷ್ಟಾಗುತ್ತೆ ಅಂತ ಅಂದರೆ, ಜಪಾನ್ ಮತ್ತು ಜರ್ಮನಿ ಈ ಎರಡು ಎಕಾನಮಿಸ್ಗಳನ್ನು ಕಂಬೈನ್ ಮಾಡೋದಕ್ಕೂ ಕೂಡ ಹೆಚ್ಚಾಗುವಂಥ ಅಮೌಂಟ್ ಈ $9 trillion ಆಗುತ್ತೆ. ಇಷ್ಟು ಹಣವನ್ನು ಕ್ಯುಮುಲೇಟಿವ್ ಲಾಸ್ಗಳನ್ನು ಎಕ್ಸ್ಪೆಕ್ಟ್ ಮಾಡಿದ್ದಾರೆ IMF-ನವರು ಈ ರಿಪೋರ್ಟ್ನ ಮೂಲಕವಾಗಿ ಈ ಪ್ಯಾಂಡಮಿಕ್ ಕ್ರೈಸಿಸ್ನ ಹಿನ್ನೆಲೆಯಲ್ಲಿ. IMF-ನವರು ಈ ರಿಪೋರ್ಟ್ನ ಮುಖಾಂತರವಾಗಿ ಗ್ಲೋಬಲ್ ಫೋರ್ಕ್ಯಾಸ್ಟ್ನ ಬಗ್ಗೆ ವಾರ್ನ್ ಮಾಡಿರೋದು ಏನು ಅಂತಂದರೆ, ಎಕ್ಸ್ಟ್ರೀಮ್ ಅನ್ಸರ್ಟನಿಟಿ ಅನ್ನುವಂಥ ಒಂದು ಕ್ಯಾರೆಕ್ಟರೈಸೇಷನನ್ನು ಈ ಪ್ಯಾಂಡಮಿಕ್ ಕ್ರೈಸಿಸ್ಗೆ ನೀಡಿರುವಂಥದ್ದು. ಈಗ ನಮ್ಮಲ್ಲಿ ಎಕ್ಸ್ಟ್ರೀಮ್ ಅನ್ಸರ್ಟನಿಟಿಯನ್ನು ನಾವು ಕಾಣ್ತಾ ಇದ್ದೇವೆ. ಎಮರ್ಜಿಂಗ್ ಏಷ್ಯಾ ರೀಜನ್ ಮಾತ್ರವೇ 2020 ಗ್ರೋತ್ ಆಗೋದನ್ನು ಕಾಣಬೇಕಾಗುತ್ತೆ 1% ಗ್ರೋತ್ ರೇಟ್ನಲ್ಲಿ. ಇನ್ನು ಉಳಿದಂಥ ಬೇರೆ ಭಾಗಗಳು ಅಷ್ಟಾಗಿ ಗ್ರೋತನ್ನು ಕಾಣೋದಿಲ್ಲ ಅಂಥೇಳಿ ಈ ರಿಪೋರ್ಟ್ ನಮಗೆ ಹೇಳ್ತಾ ಇರುವಂಥದ್ದು. ಚೈನಾದ ಗ್ರೋತ್ ರೇಟ್ ಎಷ್ಟಾಗುತ್ತೆ ಅಂದರೆ 2020 1.2%, 2021 9.2% ಗ್ರೋತ್ ರೇಟನ್ನು ಚೈನಾ ಕಾಣುತ್ತೆ ಅಂಥೇಳಿ ಈ ರಿಪೋರ್ಟ್ ಹೇಳ್ತಾ ಇರುವಂಥದ್ದು. ಈ ರಿಪೋರ್ಟ್ ಹೇಳಿರುವಂಥ ಪ್ರೆಡಿಕ್ಷನ್ಸ್ಗಳು ಏನು ಅನ್ನೋದರಲ್ಲಿ ಭಾರತಕ್ಕೆ ಸಂಬಂಧಪಟ್ಟಿದಂಥ ರೇಟ್ಸ್ಗಳು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಈ ರಿಪೋರ್ಟನ್ನು ಯಾರು ಹೊರತರ್ತಾರೆ ಅನ್ನುವಂಥದ್ದು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ನಲ್ಲಿ KPSC-ಯ ಯಾವುದೇ ಪರೀಕ್ಷೆಗಳಲ್ಲಿ UPSC-ಯ ಪ್ರಿಲಿಮ್ಸ್ನಲ್ಲಿ ಎಲ್ಲದರಲ್ಲೂ ಕೂಡ ಇದು ಇಂಪಾರ್ಟೆಂಟ್ ಆಗುತ್ತೆ. COVID-19 ಪ್ಯಾಂಡಮಿಕ್ನ ಈ ಕ್ರೈಸಿಸ್ನಿಂದಾಗಿ ಎಕಾನಮಿಯ ಮೇಲೆ ಮತ್ತು ಗ್ಲೋಬಲ್ ಎಕಾನಮಿ ಮೇಲೆ ಇಂಡಿಯನ್ ಎಕಾನಮಿ ಮೇಲೆ ಯಾವ ರೀತಿಯಾದಂಥ ಹೊಡೆತ ಉಂಟಾಯಿತು ಅನ್ನುವಂಥ ಮೈನ್ಸ್ ಪ್ರಶ್ನೆಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಕೂಡ ಈ ರಿಪೋರ್ಟಿನ ಸ್ಟ್ಯಾಟ್ಸ್ಗಳನ್ನು ನೀವು ಡೈರೆಕ್ಟಾಗಿ ಕೋಟ್ ಮಾಡಿದ್ರೆ ನಿಮ್ಮ ಆನ್ಸರ್ ಅನ್ನುವಂಥದ್ದು ಎನ್ಹ್ಯಾನ್ಸ್ ಆಗುತ್ತೆ, ಒಳ್ಳೆ ಮಾರ್ಕ್ಸ್ಗಳನ್ನು ನೀವು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ವೇ ಫಾರ್ವರ್ಡ್ ಆಗಿ ನೋಡೋದಾದರೆ COVID-19 ಈ ಒಂದು ಇಂಪ್ಯಾಕ್ಟನ್ನು ತಡೆಯೋದಕ್ಕೆ ಅಂಥೇಳಿ ಸರ್ಕಾರ ತರುವಂಥ ಎಕನಾಮಿಕ್ ರಿಲೀಫ್ ಪ್ಯಾಕೇಜ್ಗಳು ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳ ಮೇಲೆ ಶಾರ್ಟ್ ಟರ್ಮ್ ಟೋಲನ್ನು ಮಾಡುತ್ತೆ ಅನ್ನೋದು ಒಂದೇ ಉದ್ದೇಶ ಆಗಿರಬಾರ್ದು. ಆದರೆ ಮುಂದಿನ ದಿನಗಳಲ್ಲಿ ಲಾಂಗ್ ಟರ್ಮಲ್ಲಿ ಇಂಪಾರ್ಟೆಂಟ್ ಇನ್ವೆಸ್ಟ್ಮೆಂಟ್ಗಳಾಗಿ ಇವು ಕೆಲಸ ಮಾಡಬೇಕಾಗುತ್ತೆ, ಹ್ಯೂಮನ್ ಮತ್ತು ಎಕನಾಮಿಕ್ ಹೆಲ್ತ್ನ ಮೇಲುಗಡೆ. ಈ ಎರಡೂ ರೀತಿಯಲ್ಲಿ ಗೌರ್ಮೆಂಟ್ ಅನ್ನುವಂಥದ್ದು ಈ ಪ್ಯಾಂಡಮಿಕ್ಕನ್ನು ಫೈಟ್ ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರ ತರುವಂಥ ಫಿಸಿಕಲ್ ಮೆಷರ್ಸ್ಗಳು ಟೂ ಫೋಲ್ಡ್ ಆಗಿ ಇರಬೇಕಾಗುತ್ತೆ. ಒಂದು, ಮೋಸ್ಟ್ ಎಕ್ಸ್ಪೋಸ್ಡ್ ಹೌಸ್ ಹೋಲ್ಡ್ಸ್ ಏನಿದ್ದಾರೆ ಮತ್ತು ಬಿಸ್ನೆಸ್ಗಳು ಯಾವುದಿದೆ ಇವರುಗಳನ್ನು ಕುಷನಿಂಗನ್ನು ನೀಡೋದಕ್ಕೆ, ಅವರುಗಳ ಮೇಲೆ ಆಗ್ತಿರ್ತಕ್ಕಂಥ ನೆಗೆಟಿವ್ ಇಂಪ್ಯಾಕ್ಟನ್ನು ತಡೆಯೋದಕ್ಕೆ ಅಂಥೇಳಿ ತರುವಂಥದ್ದು ಒಂದಾದರೆ, ಮತ್ತೊಂದು ಯಾವುದೇ ರೀತಿಯಾದಂಥ ಫರ್ಮ್ ಕ್ಲೋಸರ್ಸ್ಗಳು ಆಗದೇ ಇರುವಂತೆ ನೋಡ್ಕೊಳ್ಳುವಂಥದ್ದು ಕೂಡ ಆಗಿರಬೇಕಾಗತ್ತೆ. ಇದರ ಮುಖಾಂತರವಾಗಿ ಎಕಾನಾಮಿಕ್ ರಿಲೇಷನ್ಶಿಪ್ಸ್ಗಳನ್ನು ಇದೇ ರೀತಿಯಾಗಿ ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕಾಗಿದೆ ಅಂಥೇಳಿ ಈ ರಿಪೋರ್ಟ್ನ ಮೂಲಕ ನಮಗೆ ತಿಳಿಯುವಂಥದ್ದು. ಮುಂದಿನ ಆರ್ಟಿಕಲ್ನಲ್ಲಿ US ಅಪ್ರೂವ್ಸ್ 2 missile ಡೀಲ್ಸ್ ವಿತ್ ಇಂಡಿಯಾ ಅನ್ನೋದನ್ನು ನೋಡೋಣ. ಇದನ್ನು ನಾವು GS ಪೇಪರ್ 2 ಅಡಿಯಲ್ಲಿ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಇಂಡಿಯಾ US ರಿಲೇಷನ್ಸ್, GS ಪೇಪರ್ 3 ಅಡಿಯಲ್ಲಿ ಇಂಟರ್ನಲ್ ಸೆಕ್ಯೂರಿಟಿ ಚಾಲೆಂಜಸ್ ಅಂಡ್ ದೇರ್ ಮ್ಯಾನೇಜ್ಮೆಂಟ್ ಇನ್ ಬಾರ್ಡರ್ ಏರಿಯಾಸ್ ಅನ್ನುವಂಥ ಸಿಲೆಬಸ್ನ ಅಡಿಯಲ್ಲಿ ಓದ್ಕೋಬೋದಾಗುತ್ತೆ. ಅಮೆರಿಕಾದ ಸ್ಟೇಟ್ ಡಿಪಾರ್ಟ್ಮೆಂಟ್ 2 ಪೊಟೆನ್ಷಿಯಲ್ ಮಿಸೈಲ್ ಡೀಲ್ಸ್ಗಳನ್ನು ಅಪ್ರೂವ್ ಮಾಡಿದೆ ಭಾರತದೊಂದಿಗೆ. ಒಂದು $92 million ವರ್ತ್ ಆಗಿದ್ರೆ ಇನ್ನೊಂದು $63 million ವರ್ತ್ ಆಗಿದೆ. ಈ ಎರಡು ಮಿಸೈಲ್ಸ್ಗಳ ವಿಚಾರವಾಗಿ ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ನಾವು ಎಕ್ಸಾಮ್ನಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ, ಹರ್ಪೂನ್ ಬ್ಲಾಕ್ 2 ಅನ್ನುವಂಥ ಏರ್ ಲಾಂಚ್ಡ್ ಮಿಸೈಲನ್ನು ಭಾರತ ಯಾವ ರಾಷ್ಟ್ರದಿಂದ ಪಡೆದುಕೊಳ್ತಾ ಇದೆ, ಅಥವಾ ಯಾವ ರಾಷ್ಟ್ರದೊಟ್ಟಿಗೆ ಭಾರತ ಇದರ ಕುರಿತಂತೆ ಸಹಿ ಮಾಡಲಾಗಿದೆ ಒಂದು ಅಗ್ರಿಮೆಂಟನ್ನು. ಈ ರೀತಿಯಾದಂಥ ಪ್ರಶ್ನೆಗಳು ಬಂದಾಗ ನಮಗೆ US ಅಂತ ಹೇಳಿ ಆನ್ಸರ್ ಗೊತ್ತಿರಬೇಕಾಗುತ್ತೆ. ಅಥವಾ ಹರ್ಪೂನ್ ಬ್ಲಾಕ್ 2 ಅನ್ನುವಂಥದ್ದು ಏನು, ಹರ್ಪೂನ್ ಬ್ಲಾಕ್ 2 ಅಂತ ಕೊಟ್ಬಿಟ್ಟು ಇದು ಏನು ಅಂಥೇಳಿ ಅದಕ್ಕೆ ಒಂದು ಡಿಸ್ಕ್ರಿಪ್ಷನನ್ನು ನೀಡ್ತಾರೆ. US ಏರ್ ಲಾಂಚ್ಡ್ ಮಿಸೈಲ್ ಅನ್ನುವಂಥ ಒಂದು ವಾಕ್ಯ ಕೂಡ ಕೆಳಗಡೆ ಉತ್ತರದಲ್ಲಿ ಇರೋದನ್ನು ಕಾಣ್ಬೋದಾಗುತ್ತೆ. ಇಂಥ ಪ್ರಶ್ನೆಗಳನ್ನು ಈಗಾಗಲೇ UPSC ಕೇಳಿದೆ. ಈ ರೀತಿಯ ಪ್ರಶ್ನೆಗಳನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು UPSC ಅಥವಾ KPSC ಎಕ್ಸಾಮ್ಸ್ಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆದ್ದರಿಂದ ನೀವು ಇದನ್ನು ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ಹರ್ಪೂನ್ ಬ್ಲಾಕ್ 2 ಏರ್ ಲಾಂಚ್ಡ್ ಮಿಸೈಲ್ ಅನ್ನೋದು ಬೋಯಿಂಗ್ P-81 ಅನ್ನುವಂಥ ಮ್ಯಾರಿಟೈಮ್ ಪೆಟ್ರೋಲ್ ಏರ್ಕ್ರಾಫ್ಟ್ಗೆ ಫಿಟ್ ಮಾಡುವಂಥ ಒಂದು ಮಿಸೈಲ್ ಆಗುತ್ತೆ. ಇದರ ಮುಖಾಂತರವಾಗಿ ಭಾರತದ ಆ್ಯಂಟಿ ಸರ್ಫೇಸ್ ವಾರ್ಫೇರಿನ ಕೇಪಬಿಲಿಟಿಯನ್ನು ಎನ್ಹ್ಯಾನ್ಸ್ ಮಾಡೋದಕ್ಕೆ ಅಂಥೇಳಿ ಇರುವಂಥ ಒಂದು ಇನ್ಸ್ಟ್ರೂಮೆಂಟ್ ಆಗಿ ಇದು ಮುಂದಿನ ದಿನಗಳಲ್ಲಿ ಕೆಲಸ ಮಾಡುತ್ತೆ. MK-54 ಆಲ್ ಅಪ್ ರೌಂಡ್ ಲೈಟ್ ವೈಟ್ ಟಾರ್ಪೆಡೋಸ್ಗಳು, MK-54 ಎಕ್ಸಸೈಸ್ ಟಾರ್ಪೆಡೋಸ್ಗಳು ಮತ್ತು 2 ರಿಕವರಬಲ್ ಎಕ್ಸಸೈಸ್ ಟಾರ್ಪೆಡೋಸ್ಗಳು, ಇವುಗಳಿಂದ ಭಾರತದ ಆ್ಯಂಟಿ ಸಬ್ಮರಿನ್ ವಾರ್ಫೇರ್ ಕೇಪಬಿಲಿಟಿ ಅನ್ನುವಂಥದ್ದು ಹೆಚ್ಚಾಗುತ್ತೆ ಅಂಥೇಳಿ ಎಕ್ಸ್ಪೆಕ್ಟ್ ಮಾಡಲಾಗ್ತಾ ಇದೆ. ಇಲ್ಲಿ ರೆಕ್ಸ್ಟಾರ್ಪ್ ಅನ್ನುವಂಥ ಪದವನ್ನು ನೀಡಿ ಇದರ ಫುಲ್ ಫಾರ್ಮ್ ಏನು ಅಥವಾ ಇದು ಯಾವುದಕ್ಕೆ ಸಂಬಂಧಿಸಿದಂಥದ್ದು ಅನ್ನುವಂಥ ಪ್ರಶ್ನೆಯನ್ನು ಡೈರೆಕ್ಟಾಗಿ ಕೇಳ್ಬೋದು. ಹಾಗಾಗಿ ಇಂಥ ವರ್ಡ್ಸ್ಗಳನ್ನು ಈ ರೀತಿಯಾದಂಥ ಪಾಯಿಂಟ್ಸ್ಗಳನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ಳಿ. ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ಇಂಪಾರ್ಟೆಂಟ್ ಆಗುವಂಥ ಅಂಶಗಳಾಗುತ್ತೆ. ಸದ್ಯಕ್ಕೆ ಭಾರತದವರು ಬಳಸ್ತಾ ಇರುವಂಥದ್ದು P-81 ಲಾಂಗ್ ರೇಂಜ್ ಮ್ಯಾರಿಟೈಮ್ ಪೋರ್ಟಲ್ ಏರ್ಕ್ರಾಫ್ಟ್ಗಳನ್ನು, ಇವುಗಳನ್ನು ಇಂಡಿಯನ್ ನೇವಿ 2009 ಪ್ರೊಕ್ಯೂರ್ ಮಾಡಿಕೊಂಡಿತ್ತು. ಇವುಗಳನ್ನು ಸದ್ಯದಲ್ಲಿ ಬಳಸ್ತಾ ಇದ್ದೇವೆ. ಈ ಪ್ಯಾಂಡಮಿಕ್ನ ಹಿನ್ನೆಲೆಯಲ್ಲಿ ಈಗ ನಡೀತಿರ್ತಕ್ಕಂಥ ಮಿಸೈಲ್ ಡೀಲ್ಸ್ಗಳ ಡಿಲಿವರಿ ಅನ್ನುವಂಥದ್ದು ಒಂದಷ್ಟು ಲೇಟ್ ಆಗ್ಬೋದು. ಮುಂದಿನ ಆರ್ಟಿಕಲ್ನಲ್ಲಿ ICMR ಸಜೆಸ್ಟ್ ಟೆಸ್ಟಿಂಗ್ ಆಫ್ ಪೂಲ್ಡ್ ಸ್ಯಾಂಪಲ್ ಅನ್ನುವಂಥ ಆರ್ಟಿಕಲನ್ನು ನೋಡೋಣ. ಇದನ್ನು ನಾವು GS ಪೇಪರ್ 2 ಅಡಿಯಲ್ಲಿ ಸೋಷಿಯಲ್ ಜಸ್ಟಿಸ್ ಇಶ್ಯೂಸ್ ರಿಲೇಟೆಡ್ ಟು ಹೆಲ್ತ್ ಅನ್ನುವಂಥ ಸಿಲೆಬಸ್ನ ಅಡಿಯಲ್ಲಿ ಓದ್ಕೋಬೋದಾಗುತ್ತೆ.
ಭಾರತದಲ್ಲಿ ಕೋವಿಡ್ 19 ಕೇಸಸ್ಗಳು ಹೆಚ್ಚಾಗ್ತಿರುವಂಥ ಸಂದರ್ಭದಲ್ಲಿ ನಾವು ಕೂಡ ಟೆಸ್ಟಿಂಗಿಗೆ ಹೆಚ್ಚು ಮಹತ್ವವನ್ನು ನೀಡ್ತಾ ಇದ್ದೇವೆ. ಪ್ರತಿದಿನವೂ ಕೂಡ ಟೆಸ್ಟಿಂಗನ್ನು ಹೆಚ್ಚಿನದಾಗಿ ಮಾಡ್ತಾ ಇದ್ದೇವೆ. ಟೆಸ್ಟಿಂಗನ್ನು ನಂಬರ್ಸ್ ಆಫ್ ಟೆಸ್ಟಿಂಗನ್ನು ಹೆಚ್ಚು ಮಾಡೋದಕ್ಕೆ ಅಂಥೇಳಿ ಈಗ ಭಾರತದ ICMR-ನವರು ಒಂದು ಅಡ್ವೈಸನ್ನು ನೀಡಿದ್ದಾರೆ. ಪೂಲ್ಡ್ ಸ್ಯಾಂಪಲ್ಸ್ಗಳನ್ನು ಒಂದೇ ಬಾರಿ ಟೆಸ್ಟ್ ಮಾಡುವಂಥದ್ದು. ಇದರಲ್ಲಿ ಏನು ಮಾಡ್ತಾರೆ ಅಂತಂದರೆ, ಒಬ್ಬ ವ್ಯಕ್ತಿಯ ಟೆಸ್ಟಿಂಗನ್ನು ಮಾಡೋದ್ರ ಬದಲು ಇಬ್ಬರು ಅಥವಾ ಇಬ್ಬರಿಗಿಂತ ಹೆಚ್ಚಾದಂಥ ವ್ಯಕ್ತಿಗಳನ್ನು, ಅದರಲ್ಲಿ ಮ್ಯಾಕ್ಸಿಮಮ್ ಅಂತ ಅಂದರೆ 5 ವ್ಯಕ್ತಿಗಳನ್ನು ಮಾತ್ರವೇ ತಗೊಳ್ಬೇಕು ಅಂಥೇಳಿ ICMR-ನವರು ಹೇಳಿರ್ತಾರೆ. 5 ಒಳಗಿನ ವ್ಯಕ್ತಿಗಳನ್ನು, 1-4 ಅಥವಾ 5 ಮಂದಿ ವ್ಯಕ್ತಿಗಳ ಸ್ಯಾಂಪಲ್ಸ್ಗಳನ್ನು ತಗೊಂಡು ಅದಿಷ್ಟನ್ನು ಒಟ್ಟಿಗೆ ಟೆಸ್ಟ್ ಮಾಡುವಂಥದ್ದು, ಅಂದರೆ ಒಬ್ಬರದೇ ಅನ್ನುವಂತೆ ಅವಿಷ್ಟು ಸ್ಯಾಂಪಲ್ಸ್ಗಳನ್ನು ಮಿಕ್ಸ್ ಮಾಡಿಕೊಂಡು ಟೆಸ್ಟ್ ಮಾಡುವಂಥದ್ದು. ಅದೇನಾದರೂ ರಿಸಲ್ಟ್ ನೆಗೆಟಿವ್ ತೋರಿಸ್ತು ಅಂತಂದರೆ ಅಷ್ಟು ಮಂದಿಯ ಟೆಸ್ಟ್ ಕೂಡ ಆದಂತಾಗುತ್ತೆ, ಅಷ್ಟು ಮಂದಿ ಕೂಡ ನೆಗೆಟಿವ್ ರಿಸಲ್ಟ್ಸ್ಗಳನ್ನು ಹೊಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದರೆ ಅದರಲ್ಲಿ ಪಾಸಿಟಿವ್ ಅನ್ನುವಂಥದ್ದು ಕನ್ಫರ್ಮ್ ಆದರೆ ಆಗ ಇಂಡಿವಿಜುವಲ್ಸ್ಗಳ ಟೆಸ್ಟನ್ನು ಮಾಡುವಂಥದ್ದು, ಆಗ ಅದರಲ್ಲಿ ಯಾರಿಗೆ ಪಾಸಿಟಿವ್ ಇದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದರ ಮುಖಾಂತರವಾಗಿ ಕಡಿಮೆ ಹಣದಲ್ಲಿ ಹೆಚ್ಚು ಟೆಸ್ಟ್ಗಳನ್ನು ಹೆಚ್ಚು ಮಂದಿಯನ್ನು ಟೆಸ್ಟ್ ಮಾಡಿದಂತೆ ಆಗುತ್ತೆ. ಇದೊಂದು ಕ್ರಿಟಿಕಲ್ ಅಂಶ ಆಗಿದೆ ನಂಬರ್ ಆಫ್ ಟೆಸ್ಟ್ಗಳನ್ನು ಭಾರತದಲ್ಲಿ ಇನ್ಕ್ರೀಸ್ ಮಾಡೋದಕ್ಕೆ. ಯಾಕೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ಲೆಬೊರೇಟರೀಸ್ಗಳ ಸಂಖ್ಯೆ ಮತ್ತು ಭಾರತದ ಬಜೆಟ್ನ ವಿಷಯ, ಈ ಎರಡೂ ವಿಚಾರದಲ್ಲಿ ಈ ರೀತಿಯಾದಂಥ ಮೆಷರ್ಸ್ಗಳನ್ನು ತಗೊಳ್ಳುವಂಥದ್ದು ನಮಗೆ ಅನಿವಾರ್ಯ ಆಗಿದೆ. ಮತ್ತು ಇದರ ಬಹಳ ಅವಶ್ಯಕತೆ ಕೂಡ ನಮಗೆ ಇರುವಂಥದ್ದು. ಈ ಪೂಲ್ ಟೆಸ್ಟಿಂಗಲ್ಲಿ 4-5 ಮಂದಿಯ ಇಂಡಿವಿಜುವಲ್ ಪೇಷಂಟಿನ ಸ್ಪೆಸಿಮನ್ಸ್ಗಳನ್ನು ತಗೊಂಡು ಸ್ಪೆಸಿಮನ್ ಪೂಲನ್ನು ಮಾಡ್ತಾರೆ. ಇದರ ಮುಖಾಂತರವಾಗಿ ಈ ಸ್ಪೆಸಿಮನ್ ಪೂಲಿಂಗನ್ನು ಮಾಡಿರುವಂಥ ಸ್ಪೆಸಿಮನ್ಸ್ಗಳನ್ನು PCR ಸ್ಕ್ರೀನಿಂಗನ್ನು ಮಾಡ್ತಾರೆ. ಈ PCR ಸ್ಕ್ರೀನಿಂಗ್ನ ಮುಖಾಂತರವಾಗಿ ಈ ಸ್ಕ್ರೀನ್ ಏನಾದರೂ ಪಾಸಿಟಿವನ್ನು ತೋರಿಸಿದಾಗ ಮಾತ್ರವೇ ಇಂಡಿವಿಜುವಲ್ ಟೆಸ್ಟಿಂಗನ್ನು ಮಾಡ್ತಾರೆ. ಇಲ್ಲ ಅಂತಂದರೆ ಇಷ್ಟು ಮಂದಿ ಯಾರೆಲ್ಲ ಇಂಡಿವಿಜುವಲ್ಸ್ಗಳ ಸ್ಪೆಸಿಮನ್ಸ್ಗಳನ್ನು ತಗೊಂಡಿರ್ತಾರೆ ಇಷ್ಟು ಮಂದಿ ನೆಗೆಟಿವ್ ಅಂಥೇಳಿ ಹೇಳುವಂಥದ್ದು. ಎಲ್ಲಿಗೆ ಈ ರೀತಿಯಾದಂಥ ಪೂಲ್ಡ್ ಟೆಸ್ಟ್ಗಳನ್ನು ಮಾಡೋದಕ್ಕೆ ರೆಫರ್ ಮಾಡ್ತಾ ಇದೆ ICMR ಅಂತ ಅಂದರೆ, ಎಲ್ಲಿ 2% ಮಂದಿಗಿಂತಲೂ ಕಡಿಮೆ ಮಂದಿಗೆ COVID-19 ಪಾಸಿಟಿವಿಟಿಯನ್ನು ತೋರಿಸ್ತಾ ಇದೆ ಅಂಥ ಏರಿಯಾಸ್ಗಳಲ್ಲಿ ಇದನ್ನು ನಾವು ರೆಫರ್ ಮಾಡ್ಬೋದಾಗುತ್ತೆ, ಇದನ್ನು ಬಳಕೆ ಮಾಡ್ಬೋದಾಗುತ್ತೆ. 5% ಪಾಸಿಟಿವ್ ಕೇಸಸ್ಗಳನ್ನು ತೋರಿಸುವಂಥ ಏರಿಯಾಸ್ಗಳಲ್ಲಿ ಈ ಪೂಲ್ಡ್ ಮೆಥಡನ್ನು ಬಳಸುವಂಥದ್ದು ಸರಿಯಾದಂಥ ಮೆಥಡ್ ಆಗೋದಿಲ್ಲ. 5 ಹೆಚ್ಚಿನ ಸ್ಯಾಂಪಲ್ಸ್ಗಳನ್ನು ರೆಕಮೆಂಡ್ ಮಾಡ್ತಾ ಇಲ್ಲ ICMR. 5 ಹೆಚ್ಚಿನ ಮಂದಿಯನ್ನು ತಗೊಂಡಾಗ ಫಾಲ್ಸ್ ನೆಗೆಟಿವ್ಸ್ಗಳನ್ನು ಕೂಡ ಅದು ನೀಡಬಹುದು. ಯಾಕೆ ಅಂದರೆ ವೈರಲ್ ಲೋಡ್ ಅನ್ನುವಂಥದ್ದು ಡೈಲ್ಯೂಟ್ ಆಗಿ ಫಾಲ್ಸ್ ನೆಗೆಟಿವ್ಸ್ಗಳನ್ನು ನೀಡಬಹುದು ಅಂಥೇಳಿ 5 ಹೆಚ್ಚಿನ ಮಂದಿಯನ್ನು ರೆಕಮೆಂಡ್ ಮಾಡ್ತಾ ಇಲ್ಲ ICMR-ನವರು. ಕಡೆಯ TNA ಆರ್ಟಿಕಲ್ನಲ್ಲಿ ಸರ್ವೆ ಆಫ್ ಇಂಡಿಯಾ ಮ್ಯಾಪ್ಸ್ ಆ್ಯಡ್ ಹೆಫ್ ಟು ಆರೋಗ್ಯ ಸೇತು ಆ್ಯಪ್ ಅನ್ನೋದನ್ನು ನೋಡೋಣ. ಇದನ್ನು ನಾವು GS Paper 3 ಅಡಿಯಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಇಂಡಿಜಿನೈಸೇಷನ್ ಆಫ್ ಟೆಕ್ನಾಲಜಿ ಆ್ಯಂಡ್ ಡೆವಲಪಿಂಗ್ ನ್ಯೂ ಟೆಕ್ನಾಲಜಿ ಅನ್ನುವಂಥ ಸಿಲೆಬಸ್ನ ಅಡಿಯಲ್ಲಿ ಓದ್ಕೋಬೋದಾಗುತ್ತೆ. ಆರೋಗ್ಯ ಸೇತು ಅನ್ನುವಂಥದ್ದು ಭಾರತ ಸರ್ಕಾರದವರು ಎಂಡೋರ್ಸ್ ಮಾಡ್ತಿರುವಂಥ ಒಂದು ಮುಖ್ಯವಾದಂಥ ಆ್ಯಪ್ ಆಗಿದೆ COVID-19 ಹೊಡೆದೋಡಿಸೋದಕ್ಕೆ. ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದರ ವಿಚಾರವಾಗಿ ಆರೋಗ್ಯ ಸೇತು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂಥೇಳಿ ಸರ್ಕಾರದವರು ಎಲ್ಲ ಕಡೆಯಿಂದಲೂ ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ಜಾಹೀರಾತುಗಳನ್ನು ನೀಡ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದು COVID-19 ಕರ್ಬ್ ಮಾಡೋದಕ್ಕೆ ಅಂಥೇಳಿ ಬಹಳನೇ ಇಂಪಾರ್ಟೆಂಟ್ ಆಗುವಂಥ ಒಂದು ಆ್ಯಪ್ ಆಗಿದೆ. ಇಲ್ಲಿ ಈ ಆರ್ಟಿಕಲ್ನಲ್ಲಿ ಹೇಳ್ತಾ ಇರುವಂಥದ್ದು ಈ ಒಂದು ಆ್ಯಪನ್ನು ಕಾಂಪ್ಲಿಮೆಂಟ್ ಮಾಡೋದಕ್ಕೆ ಅಂಥೇಳಿ ಸರ್ವೆ ಆಫ್ ಇಂಡಿಯಾದವರು ಕೂಡ ಎಷ್ಟೋ ವ್ಯಾಲ್ಯೂಯಬಲ್ ಮ್ಯಾಪ್ಸ್ಗಳನ್ನು ಪಬ್ಲಿಕ್ ಆಗಿ ಮಾಡಿರುವಂಥದ್ದು. ಈ ನಡೆಯಿಂದಾಗಿ ಜಿಯೋಸ್ಪೇಷಿಯಲ್ ಡೇಟಾ ಅನ್ನುವಂಥದ್ದು ಇಂಪ್ರೂವ್ ಆಗುತ್ತೆ, ಮತ್ತು COVID-19 ರಿಲೇಟೆಡ್ ಅಪ್ಲಿಕೇಶನ್ಸ್ಗಳೇನಿದೆ ಇವುಗಳಿಗೆ ಬೇಕಾಗುವಂತೆ ಕಸ್ಟಮೈಸ್ಡ್ ಆಗಿ ಮ್ಯಾಪ್ಸ್ಗಳನ್ನು ಡೆವಲಪ್ ಮಾಡೋದಕ್ಕೆ ಯೂಸ್ ಆಗುತ್ತೆ. ಹೆಲ್ತ್ ಕೇರ್ ಫೆಸಿಲಿಟೀಸ್ಗಳಿಗೆ, ಇನ್ಫೆಕ್ಷನ್ ಕ್ಲಸ್ಟರ್ಸ್ಗಳಿಗೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ಸ್ಗಳಿಗೆ ಅಂಥೇಳಿ ಮ್ಯಾಪ್ಸ್ಗಳನ್ನು ಡೆವಲಪ್ ಮಾಡೋದಕ್ಕೆ ಯೂಸ್ ಆಗುವಂಥ ಒಂದು ನಡೆ ಈ ಸರ್ವೆ ಆಫ್ ಇಂಡಿಯಾದ ನಡೆ ಆಗಿರುವಂಥದ್ದು. ಈ ಇಂಪ್ರೂವೈಸ್ಡ್ ಆ್ಯಪ್ಸ್ಗಳಿಂದ ಸರ್ಕಾರಕ್ಕೆ ಹೆಚ್ಚು ನೆರವಾಗಲಿದೆ. ರೆಸ್ಪಾನ್ಸ್ ಟೀಮ್ಸ್ಗಳು ಹಾಟ್ಸ್ಪಾಟ್ಸ್ಗಳ ವಿಷಯವಾಗಿ ಲೊಕೇಶನ್ ಸ್ಪೆಸಿಫಿಕ್ ಡೇಟಾವನ್ನು ಪಡ್ಕೊಳ್ಳೋದಕ್ಕೆ ಕೂಡ ಈ ಸರ್ವೆ ಆಫ್ ಇಂಡಿಯಾದ ಒಂದು ಮೊಬೈಲ್ ಅಪ್ಲಿಕೇಶನ್ ಆಗಿರುವಂಥ ಸಹಯೋಗ ಅನ್ನುವಂಥದ್ದು ಕೂಡ ಹೆಲ್ಪನ್ನು ಮಾಡುತ್ತೆ. ಹಾಗಾಗಿ ಇದರಿಂದ ಸರ್ಕಾರ ತಗೊಳ್ಳುವಂಥ ಎಷ್ಟೋ ಮೆಷರ್ಸ್ಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಈ ಆರೋಗ್ಯ ಸೇತು ಆ್ಯಪನ್ನು ಯೂಸ್ ಮಾಡುವಂಥ ವಿಚಾರದಲ್ಲಿ ಕೆಲವು ಪ್ರೈವಸಿ ಕನ್ಸರ್ನ್ಸ್ಗಳು ಎದುರಾಗಿರುವಂಥದ್ದು. ಈ ಆರೋಗ್ಯ ಸೇತು ಆ್ಯಪ್ನಲ್ಲಿ ನಾವು ನೀಡುವಂಥ ಇನ್ಫಾರ್ಮೇಷನನ್ನು ಯಾರೆಲ್ಲ ಬಳಸ್ತಾರೆ, ಎಷ್ಟು ದಿನದವರೆಗೂ ಈ ಇನ್ಫಾರ್ಮೇಷನ್ ಅನ್ನುವಂಥದ್ದು ಇರುತ್ತೆ, ಇದನ್ನು ಎಲ್ಲಿಯ ತನಕ ಸರ್ಕಾರ ತನ್ನ ಬಳಿ ಇಟ್ಟುಕೊಂಡಿರುತ್ತೆ, ಮತ್ತು ಯಾರಿಗೆ ಕಳಿಸ್ತಾರೆ, ಈ ರೀತಿಯಾದಂಥ ಪ್ರಶ್ನೆಗಳು ಉದ್ಭವ ಆಗಿರುವಂಥದ್ದು. ಆದರೆ ಗೌರ್ಮೆಂಟ್ ಹೇಳಿರುವಂಥದ್ದು ನೀವು ನೀಡುವಂಥ ಇನ್ಫಾರ್ಮೇಷನನ್ನು ಕೇವಲ ಪ್ಯಾಂಡಮಿಕ್ನ ವಿಚಾರವಾಗಿ ಮಾತ್ರ, ಇದನ್ನು ಮ್ಯಾನೇಜ್ ಮಾಡೋದಕ್ಕೆ ಮಾತ್ರವೇ ನಾವು ಬಳಸಲಾಗುತ್ತೆ ಅಂಥೇಳಿ ಸರ್ಕಾರ ಒಂದು ಸ್ಪಷ್ಟನೆಯನ್ನು ಕೂಡ ನೀಡಿರುವಂಥದ್ದು. ಈ ಆರ್ಟಿಕಲ್ನ ಹಿನ್ನೆಲೆಯಲ್ಲಿ ನಮಗೆ ತಿಳಿಬೇಕಾಗಿರುವಂಥದ್ದು ಆರೋಗ್ಯ ಸೇತು ಆ್ಯಪನ್ನು ಸರ್ಕಾರದವರು COVID-19 ಫೈಟ್ ಮಾಡೋದಕ್ಕೆ ತಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಗಲಿ. ಸಹಯೋಗ ಅನ್ನುವಂಥ ಮೊಬೈಲ್ ಆ್ಯಪನ್ನು ಸರ್ವೆ ಆಫ್ ಇಂಡಿಯಾದವರು ತಗೊಂಡು ಬಂದಿದ್ದಾರೆ. ಭಾರತ ಸರ್ಕಾರದವರು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ಯಾವ ರೀತಿ ಬಳಸ್ಕೊಂಡ್ರು COVID-19 ಫೈಟ್ ಮಾಡುವಾಗ ಅನ್ನುವಂಥ ವಿಚಾರದಲ್ಲಿ ಈ ಪಾಯಿಂಟ್ಸ್ಗಳನ್ನು ನಮ್ಮ ಮೇನ್ಸ್ ಉತ್ತರದಲ್ಲಿ ನಾವು ಬಳಸ್ಕೊಳ್ಬೋದಾಗುತ್ತೆ.
ಆರೋಗ್ಯ ಸೇತು ಆ್ಯಪ್ನಿಂದಾಗಿ ಜನಗಳಿಗೆ ಯಾವ ಸ್ಥಳದಲ್ಲಿ ಹೆಚ್ಚು ರಿಸ್ಕ್ ಇದೆ, ಅವರು ಕೋವಿಡ್ 19 ಇನ್ಫೆಕ್ಟ್ ಆಗುವಂಥ ರಿಸ್ಕ್ ಎಲ್ಲಿ ಜಾಸ್ತಿ ಇದೆ ಅನ್ನುವಂಥದ್ದು ತಿಳಿಯುತ್ತೆ. ಇದನ್ನು ಲಾಂಚ್ ಮಾಡಿದಂಥವರು ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಟೆಕ್ನಾಲಜಿ ಅವರು. ಯಾವ ಮಿನಿಸ್ಟ್ರಿ ಈ ಆ್ಯಪನ್ನು ಲಾಂಚ್ ಮಾಡ್ತು ಅನ್ನುವಂಥ ಪ್ರಶ್ನೆಯನ್ನು ನೀಡಿ ಹೆಲ್ತ್ ಮಿನಿಸ್ಟ್ರಿ ಅಂತ ನೀಡಿದ್ರೆ ನಮಗೆ ಕನ್ಫ್ಯೂಷನ್ ಆಗುವಂಥದ್ದು ಸಹಜ. ಹಾಗಾಗಿ ಇದನ್ನು ನೀವು ಈಗಲೇ ಒಂದು ಕಡೆ ನೋಟ್ ಡೌನ್ ಮಾಡಿ. ಇದು ರಿಸ್ಕನ್ನು, ನಾವು ಎಷ್ಟು ರಿಸ್ಕನ್ನು ಹೊಂದಿದ್ದೇವೆ ಈ ಕೋವಿಡ್ 19 ಇನ್ಫೆಕ್ಟ್ ಆಗೋದಕ್ಕೆ ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡುತ್ತೆ, ರಿಸ್ಕನ್ನು ಕ್ಯಾಲ್ಕುಲೇಟ್ ಮಾಡುತ್ತೆ. ನಾವು ಯಾವ ರೀತಿಯಾಗಿ ಅದರ್ಸ್ನೊಟ್ಟಿಗೆ ಬೇರೆಯವರೊಟ್ಟಿಗೆ ಇಂಟ್ರ್ಯಾಕ್ಷನನ್ನು ಹೊಂದಿದ್ದೇವೆ, ನಮಗೆ ಹತ್ತಿರದಲ್ಲಿ ಯಾವ ಕೋವಿಡ್ 19 ಪೇಷಂಟ್ ಅನ್ನುವಂಥವ್ರು ಇದ್ದಾರೆ, ಅಂದರೆ ಎಷ್ಟು ಹತ್ತಿರದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ಕಟಿಂಗ್ ಎಡ್ಜ್ ಟೆಕ್ನಾಲಜೀಸ್ಗಳಾದಂಥ ಬ್ಲೂಟೂತ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು, ಅಲ್ಗೋರಿದಮ್ಸ್ಗಳನ್ನು ಬಳಸ್ಕೊಂಡು, AI ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ಕೊಂಡು, ಇವುಗಳ ಮುಖಾಂತರವಾಗಿ ರಿಸ್ಕ್ ಎಷ್ಟಿದೆ ಒಬ್ಬರಿಗೆ ಅನ್ನೋದನ್ನು ಈ ಆ್ಯಪ್ ನಮಗೆ ತಿಳಿಸ್ಕೊಡುತ್ತೆ. ಆರೋಗ್ಯ ಸೇತು ಆ್ಯಪನ್ನು ಒಮ್ಮೆ ನಾವು ನಮ್ಮ ಡಿವೈಸ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ಸ್ಮಾರ್ಟ್ಫೋನ್ನಲ್ಲಿ, ಇದು ಪಕ್ಕದ ಹತ್ತಿರದಲ್ಲಿರುವಂಥ ಸ್ಮಾರ್ಟ್ಫೋನ್ ಯೂಸರ್ಸ್ ಏನಿರ್ತಾರೆ ಆ ಡಿವೈಸಸ್ಗಳಲ್ಲಿ ಆರೋಗ್ಯ ಸೇತು ಆ್ಯಪ್ ಇನ್ಸ್ಟಾಲ್ ಆಗಿದ್ರೆ ಆ ಡಿವೈಸಸ್ನ ಕೂಡ ಆ್ಯಪ್ ಅನ್ನುವಂಥದ್ದು ಡಿಟೆಕ್ಟ್ ಮಾಡುತ್ತೆ. ಈ ಆ್ಯಪನ್ನು ಎಲ್ಲರೂ ಇನ್ಸ್ಟಾಲ್ ಮಾಡಿಕೊಂಡು ಬಳಕೆಯನ್ನು ಮಾಡಿದಾಗ, ಇದಕ್ಕೆ ಬೇಕಾಗುವಂಥ ಇನ್ಫಾರ್ಮೇಷನ್ಸ್ಗಳನ್ನು ನಾವಲ್ಲಿ ನೀಡಿದಾಗ, ಇದರ ಮುಖಾಂತರವಾಗಿ ಯಾರಿಗೆಲ್ಲ ಹೆಚ್ಚು ರಿಸ್ಕನ್ನು ಹೊಂದಿದ್ದಾರೆ ಕೋವಿಡ್ 19 ಇನ್ಫೆಕ್ಟ್ ಆಗೋದಕ್ಕೆ ಅಂಥೇಳಿ ಗೊತ್ತಾಗುತ್ತೆ ಸರ್ಕಾರಕ್ಕೆ. ಇದರ ಮುಖಾಂತರವಾಗಿ ಐಸೋಲೇಷನ್ ಅನ್ನುವಂಥದ್ದು ರಿಕ್ವೈರ್ಮೆಂಟ್ ಇದ್ದರೆ ಅದನ್ನು ಕೂಡ ಎನ್ಶೂರ್ ಮಾಡ್ತಾರೆ ಸರ್ಕಾರದವರು. ಹಾಗಾಗಿ ಎಲ್ಲರೂ ಕೂಡ ಈ ಆರೋಗ್ಯ ಸೇತು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸರ್ವೆ ಆಫ್ ಇಂಡಿಯಾ ಅನ್ನುವಂಥದ್ದು ಒಂದು ನ್ಯಾಷನಲ್ ಮ್ಯಾಪಿಂಗ್ ಏಜೆನ್ಸಿ ಆಗಿದ್ದು, ಇದು ಡಿಪಾರ್ಟ್ಮೆಂಟ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯ ಕೆಳಗೆ ಗೌರ್ಮೆಂಟ್ ಆಫ್ ಇಂಡಿಯಾದ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಈ ಸರ್ವೆ ಆಫ್ ಇಂಡಿಯಾದವರು ಸಹಯೋಗ್ ಆ್ಯಪನ್ನು ಹೊರತಂದಿರುವುದನ್ನು ನೋಡ್ಬೋದಾಗುತ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೂಸರ್ಸ್ಗಳಿಗೆ, ಡಿಪಾರ್ಟ್ಮೆಂಟ್ಸ್ಗಳಿಗೆ, ಆರ್ಗನೈಸೇಷನ್ಸ್ಗಳಿಗೆ, ಇನ್ಸ್ಟಿಟ್ಯೂಷನ್ಸ್ಗಳಿಗೆ, ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ, ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ, ಸಿಟಿಸನ್ಸ್ಗಳಿಗೆ, ಎಲ್ಲರಿಗೂ ಕೂಡ ಬಳಕೆಯಾಗೋದಕ್ಕೆ ಅಂಥೇಳಿ, ಮತ್ತು ನ್ಯಾಷನಲ್ ಡೇಟಾಬೇಸನ್ನು ಎನ್ರಿಚ್ ಮಾಡೋದಕ್ಕೆ, ಪ್ರತಿ ಬಾರಿ ಅಪ್ಡೇಟ್ ಮಾಡೋದಕ್ಕೆ ಹೆಲ್ಪ್ ಆಗುವಂಥ ಆ್ಯಪ್ ಈ ಸಹಯೋಗ್ ಆ್ಯಪ್ ಆಗಿರುವಂಥದ್ದು. ಇಂದಿನ ಡೈಲಿ ಎಡಿಟೋರಿಯಲ್ ಎನ್ರಿಚ್ಮೆಂಟ್ ಪ್ರೋಗ್ರಾಂ ಅಡಿಯಲ್ಲಿ ಮೊದಲ ಎಡಿಟೋರಿಯಲ್ ದ ಪ್ಯಾಂಡಮಿಕ್ ಆ್ಯಂಡ್ ದ ಕಾಂಟೂರ್ಸ್ ಆಫ್ ಎ ಹೆಲ್ತ್ ರೆಸ್ಪಾನ್ಸ್. ಈ ಎಡಿಟೋರಿಯಲ್ನ ಅಡಿಯಲ್ಲಿ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಯಾವ ರೀತಿ ಇರಬೇಕು ಕೋವಿಡ್ 19 ಫೈಟ್ ಮಾಡೋದಕ್ಕೆ ಅನ್ನೋದನ್ನು ನೋಡೋಣ. ಎರಡನೇ ಎಡಿಟೋರಿಯಲ್ನಲ್ಲಿ ಎಕನಾಮಿಕ್ ಲಿಬರಲೈಸೇಷನ್ನ ನಂತರದಲ್ಲಿ ಅದರಗಳ ಫಾಲ್ಟ್ಸ್ಗಳು ಏನಿತ್ತು, ಆ ಫಾಲ್ಟ್ಸ್ಗಳಿಂದಾಗಿ ಇವತ್ತು ನಾವು ಕೋವಿಡ್ 19 ಫೈಟ್ ಮಾಡೋದಕ್ಕೆ ಮೆಡಿಕಲ್ ಫೀಲ್ಡ್ನಲ್ಲಿ ಯಾವೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೇವೆ ಅನ್ನೋದನ್ನು ನೋಡೋಣ. ಇನ್ನು ನಮ್ಮ ಕಡೆಯ ಎಡಿಟೋರಿಯಲ್ನಲ್ಲಿ ಅ ನ್ಯಾರೋವಿಂಗ್ ವಿಂಡೋ ಅನ್ನುವಂಥ ಎಡಿಟೋರಿಯಲ್ನ ಅಡಿಯಲ್ಲಿ ಈಗ ಲಾಕ್ಡೌನ್ ಅನ್ನುವಂಥದ್ದು ಮತ್ತೆ May 3 ಎಕ್ಸ್ಟೆಂಡ್ ಆಗಿದೆ. ಈ ಸಂದರ್ಭದಲ್ಲಿ ಸರ್ಕಾರ ಯಾವ ಮೆಜರ್ಸ್ಗಳನ್ನು ತಗೊಳ್ಬೇಕು, ಲಾಕ್ಡೌನಿನ ಎಕ್ಸಿಟ್ ಅನ್ನುವಂಥದ್ದು ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ನೋಡೋಣ. ಇಂದಿನ ಮೊದಲ ಎಡಿಟೋರಿಯಲ್ ದ ಪ್ಯಾಂಡಮಿಕ್ ಆ್ಯಂಡ್ ದ ಕಾಂಟೂರ್ಸ್ ಆಫ್ ಎ ಹೆಲ್ತ್ ರೆಸ್ಪಾನ್ಸ್ ಅನ್ನೋದಾಗಿದೆ. ಇದನ್ನು ನಾವು GS Paper 2 ಅಡಿಯಲ್ಲಿ ಸೋಷಿಯಲ್ ಜಸ್ಟಿಸ್ ಮತ್ತು ಇಶ್ಯೂಸ್ ರಿಲೇಟೆಡ್ ಟು ಹೆಲ್ತ್ ಅನ್ನುವಂಥ ಸಿಲೆಬಸ್ನ ಅಡಿಯಲ್ಲಿ ಓದ್ಕೋಬೋದಾಗುತ್ತೆ. ಈ ಎಡಿಟೋರಿಯಲ್ನಲ್ಲಿ ಮುಖ್ಯವಾಗಿ ಕೋವಿಡ್ 19 ಫೈಟ್ ಮಾಡೋದ್ರಲ್ಲಿ ಕಮ್ಯುನಿಟಿ ಪಾರ್ಟಿಸಿಪೇಷನ್ ಅನ್ನುವಂಥದ್ದು ಮಹತ್ವದ ಪಾತ್ರವನ್ನು ವಹಿಸುತ್ತೆ ಅಂಥೇಳಿ ಮಾತನಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನಾವು ಕಮ್ಯುನಿಟಿ ಪಾರ್ಟಿಸಿಪೇಷನನ್ನು ಎನ್ಶೂರ್ ಮಾಡ್ಬೋದು ಕೋವಿಡ್ 19 ಫೈಟ್ ಮಾಡುವ ವಿಚಾರದಲ್ಲಿ ಅಂತ ಅಂದರೆ, ಸಿವಿಲ್ ಸೊಸೈಟಿ, ನಾಗರಿಕ ಜನಗಳು ಏನಿದ್ದಾರೆ ಇವರೆಲ್ಲರೂ ಕೂಡ ಸೇರಿಕೊಂಡು ಒಂದು ಕಮ್ಯುನಿಟಿ ಕೇರ್ ಸೆಂಟರನ್ನು ಮ್ಯಾನೇಜ್ ಮಾಡಬೇಕು ಮತ್ತು ಆರ್ಗನೈಸ್ ಮಾಡಬೇಕು. ಅದರಲ್ಲಿ ಇನ್ಫೆಕ್ಟೆಡ್ ಪೇಷಂಟ್ಸ್ಗಳನ್ನು ಕ್ವಾರಂಟೈನ್ ಮಾಡೋದ್ರ ಮುಖಾಂತರವಾಗಿ ಕಮ್ಯುನಿಟಿ ಕೇರ್ ಸೆಂಟರ್ಸ್ಗಳನ್ನು ಮ್ಯಾನೇಜ್ ಮಾಡುವಂಥ ಕೆಲಸವನ್ನು ಸಿವಿಲ್ ಸೊಸೈಟಿ ಮಾಡಬೇಕಾಗಿದೆ. ಈ ರೀತಿಯಾದಂಥ ಕಮ್ಯುನಿಟಿ ಪಾರ್ಟಿಸಿಪೇಷನನ್ನು ಮಾಡಬೇಕಾಗಿದೆ ಇವತ್ತು ನಾವು ಕೋವಿಡ್ 19 ಫೈಟ್ ಮಾಡುವಂಥ ವಿಚಾರವಾಗಿ. ಕಮ್ಯುನಿಟಿ ಆರ್ಗನೈಸೇಷನ್ಸ್ಗಳನ್ನು ಮೊಬಿಲೈಸ್ ಮಾಡಿಕೊಂಡು ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ಗಳನ್ನು ಪ್ರೊಕ್ಯೂರ್ ಮಾಡೋದಾಗಿರ್ಬೋದು ಅಥವಾ ಸಪ್ಲೈ ಮಾಡೋದಾಗಿರ್ಬೋದು, ಈ ರೀತಿಯಾದಂಥ ಕೆಲಸಗಳನ್ನು ಮಾಡಿಕೊಂಡು ಈಗ ಸರ್ಕಾರ ಮಾಡ್ತಿರುವಂಥ ಕೆಲಸಗಳಿಗೆ ಕಾಂಪ್ಲಿಮೆಂಟ್ ಆಗುವಂಥ ಇನ್ನಷ್ಟು ಕೆಲಸಗಳನ್ನು, ಎಫರ್ಟ್ಸ್ಗಳನ್ನು ಕಮ್ಯುನಿಟಿ ಆರ್ಗನೈಸೇಷನ್ಸ್ಗಳು ಮಾಡಬೇಕಾಗಿದೆ. ಈ ಕಮ್ಯುನಿಟಿ ಕೇರ್ ಸೆಂಟರ್ಸ್ಗಳಲ್ಲಿ ಟ್ರೈನ್ಡ್ ಕೌನ್ಸಿಲರ್ಸ್ಗಳಿಂದ ಕೌನ್ಸಿಲಿಂಗ್ ಸರ್ವಿಸಸ್ಗಳನ್ನು ನೀಡಿದಾಗ ಹಾಸ್ಪಿಟಲ್ಸ್ಗಳಲ್ಲಿ ಡಾಕ್ಟರ್ಸ್ ಮತ್ತು ನರ್ಸಸ್ ಮೇಲೆ ಇರುವಂಥ ಹ್ಯೂಜ್ ಪ್ರೆಷರ್ ಅನ್ನುವಂಥದ್ದು ಕಡಿಮೆ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಡಾಕ್ಟರ್ಸ್ ನರ್ಸಸ್ಗಳಿಗೆ ಹೆಚ್ಚು ವರ್ಕ್ಲೋಡ್ ಇರುವಂಥ ಸಮಯ ಆಗಿರೋದ್ರಿಂದ ಕೌನ್ಸಿಲಿಂಗ್ ಸರ್ವಿಸಸ್ಗಳನ್ನಾದರೂ ಟ್ರೈನ್ಡ್ ಕೌನ್ಸಿಲರ್ಸ್ಗಳಿಂದ ಮಾಡುವಂಥ ಕೆಲಸವನ್ನು ಕಮ್ಯುನಿಟಿ ಕೇರ್ ಸೆಂಟರ್ಸ್ಗಳು ಮಾಡಿದ್ರೆ ಅವರುಗಳ ಮೇಲಿರ್ತಕ್ಕಂಥ ಹ್ಯೂಜ್ ಪ್ರೆಷರ್ ಅನ್ನುವಂಥದ್ದು ಕಡಿಮೆ ಆದಾಗೆ ಆಗುತ್ತೆ. ತಮ್ಮ ನೈಬರ್ಹುಡ್ನಲ್ಲಿ ಯಾವುದಾದ್ರೂ ವ್ಯಕ್ತಿ ಅಥವಾ ಯಾವುದಾದ್ರೂ ಫ್ಯಾಮಿಲಿ ಸ್ಟಿಗ್ಮಟೈಸ್ಡ್ ಆಗಿದ್ದರೆ ಅಂಥವರಿಗೆ ಸರಿಯಾದ ಸಪೋರ್ಟನ್ನು ನೀಡೋದಕ್ಕೆ ಲೋಕಲ್ ಕಮ್ಯುನಿಟೀಸೇ ಬೆಸ್ಟ್ ವ್ಯಕ್ತಿಗಳಾಗಿರ್ತಾರೆ. ಸರ್ಕಾರದ ಯಾವುದೋ ವ್ಯಕ್ತಿಗಳು ಎಲ್ಲೋ ಕುಳಿತಿದ್ದವರು ಬಂದು ಈ ಕೆಲಸವನ್ನು ಮಾಡಿದಾಗ ಅಷ್ಟಾಗಿ ಅವರುಗಳ ಮೇಲೆ ಇಂಪ್ಯಾಕ್ಟನ್ನು ಮಾಡೋದಕ್ಕಾಗಲ್ಲ. ಆದರೆ ಲೋಕಲ್ ಕಮ್ಯುನಿಟೀಸ್ಗಳು ಇನ್ವಾಲ್ವ್ ಆಗಿ ಈ ಕೆಲಸವನ್ನು ಮಾಡೋದ್ರ ಮುಖಾಂತರವಾಗಿ ತಮ್ಮ ನೈಬರ್ಹುಡ್ನಲ್ಲಿ, ಲೊಕ್ಯಾಲಿಟಿನಲ್ಲಿ ಇರುವಂಥ ವ್ಯಕ್ತಿಗಳನ್ನು ಸ್ಟಿಗ್ಮಟೈಸ್ಡ್ ಆಗದೇ ಇರುವಂತೆ ನೋಡ್ಕೊಳ್ಬೋದಾಗುತ್ತೆ. ಮತ್ತು ಅವರಿಗೆ ಬೇಕಾಗುವಂಥ ಶೆಲ್ಟರ್ಸನ್ನು ಡೈಲಿ ವೇಜ್ ಅರ್ನರ್ಸ್ಗಳಿಗೆ ನೀಡುವಂಥದ್ದು ಅಥವಾ
ಅವರಿಗೆ ಏನಾದರೂ ಲಾಸ್ ಆಫ್ ಎಂಪ್ಲಾಯ್ಮೆಂಟ್ ಆಗಿದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಬೇಕಾಗುವಂಥ ಬೆನಿಫಿಟ್ಸ್ಗಳನ್ನು ನೀಡುವಂಥದ್ದು ಅಥವಾ ಸರ್ಕಾರ ನೀಡುವಂಥ ಬೆನಿಫಿಟ್ಸ್ಗಳನ್ನು ಅವರಿಗೆ ಅಂತ ಅನೌನ್ಸ್ ಮಾಡಿರೋದನ್ನು ಅವರಿಗೆ ಸರಿಯಾಗಿ ನೀಡಿ ಪರ್ಸನ್ಸ್ಗಳಿಗೆ ಯಾರೆಲ್ಲ ಡಿಸರ್ವ್ ಮಾಡ್ತಾರೆ ಅಂಥ ಪರ್ಸನ್ಸ್ಗಳಿಗೆ ತಲುಪುವಂತೆ ನಾವೇನನ್ನು ಮಾಡ್ಬೋದು ಆ ಕೆಲಸವನ್ನು ಮಾಡುವಂಥದ್ದು ಅಥವಾ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ಸ್ ಏನಿದೆ ಇದನ್ನು ಮೊಬಿಲೈಸ್ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಮೈಗ್ರೆಂಟ್ ಫ್ಯಾಮಿಲೀಸ್ಗಳು ಈಗ ಅನುಭವಿಸ್ತಾ ಇರುವಂಥ ಕಷ್ಟವನ್ನು ಅವರಿಂದ ದೂರ ಮಾಡುವಂತೆ ಮಾಡೋದ್ರಲ್ಲಿ ಕೂಡ ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್ಸ್ಗಳು ಹೆಲ್ಪನ್ನು ಮಾಡ್ಬೋದಾಗುತ್ತೆ. ಈ ಎಲ್ಲ ಕೆಲಸಗಳನ್ನು ಕಮ್ಯುನಿಟಿ ಪಾರ್ಟಿಸಿಪೇಷನನ್ನು ಮಾಡೋದ್ರ ಮುಖಾಂತರವಾಗಿ ನಾವು ಕೆಲಸಗಳನ್ನು ಮಾಡಿದಾಗ COVID-19 ಫೈಟ್ ಮಾಡೋದಕ್ಕೆ ಸರ್ಕಾರ ತಾನು ತನ್ನ ಕೆಲಸಗಳನ್ನು ಮಾಡ್ತಾ ಇದ್ರೆ ಕಮ್ಯುನಿಟಿ ಪಾರ್ಟಿಸಿಪೇಷನನ್ನು ಮಾಡೋದ್ರ ಮುಖಾಂತರವಾಗಿ ನಾವು ಕೂಡ ಒಂದಷ್ಟು ಹೊಣೆಯನ್ನು ಹೊತ್ಕೊಂಡು ಕೆಲಸವನ್ನು ಮಾಡಿದಾಗೆ ಆಗುತ್ತೆ. ಈ ಎಡಿಟೋರಿಯಲ್ನ ಹಿನ್ನೆಲೆಯಲ್ಲಿ ಒಂದು ಮೇನ್ಸ್ ಪ್ರಶ್ನೆಯನ್ನು ಎಕ್ಸ್ಪೆಕ್ಟ್ ಮಾಡೋದಾದರೆ, ಮೆಜರ್ಡ್ ಪಬ್ಲಿಕ್ ಹೆಲ್ತ್ ಅಪ್ರೋಚ್ ವಿತ್ ಕಮ್ಯುನಿಟಿ ಪಾರ್ಟಿಸಿಪೇಷನ್ ವಿಲ್ ಏಡ್ ದಿ ಫೈಟ್ ಅಗೇನ್ಸ್ಟ್ ದ ವೈರಸ್. ಇನ್ ದಿಸ್ ರಿಗಾರ್ಡ್ ಸಜೆಸ್ಟ್ ದ ಮೆಷರ್ಸ್ ಟು ಇನ್ವಾಲ್ವ್ ಕಮ್ಯುನಿಟಿ ಇನ್ ಫೈಟಿಂಗ್ ಅಗೇನ್ಸ್ಟ್ COVID-19. ಈ ರೀತಿಯಾದಂಥ ಮೇನ್ಸ್ ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಂಥ ಪ್ರಶ್ನೆಗಳಿಗೆ ನೀವು ಆನ್ಸರ್ಸ್ಗಳನ್ನು ಬರೆಯೋದಕ್ಕೆ ಈಗಲಿಂದಲೇ ಟ್ರೈ ಮಾಡಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಆನ್ಸರ್ಸ್ಗಳನ್ನು, ಒಳ್ಳೆ ಬೆಸ್ಟ್ ವರ್ಷನ್ಸ್ ಆಫ್ ಆನ್ಸರ್ಸ್ಗಳನ್ನುವಂಥದ್ದು ಬರುತ್ತೆ ಈಗಿಂದಲೇ ಪ್ರಯತ್ನ ಮಾಡ್ತಾ ಹೋದರೆ. ಎರಡನೇ ಎಡಿಟೋರಿಯಲ್ ಎಕನಾಮಿಕ್ ಲಿಬರಲೈಸೇಷನ್ ಅಂಡ್ ಇಟ್ಸ್ ಫಾಲ್ಟ್ಸ್ ಅನ್ನೋದಾಗಿದೆ. ಇದನ್ನು ನಾವು GS Paper 3 ಅಡಿಯಲ್ಲಿ ಎಕನಾಮಿಕ್ ಡೆವಲಪ್ಮೆಂಟ್ ಎಫೆಕ್ಟ್ಸ್ ಆಫ್ ಲಿಬರಲೈಸೇಷನ್ ಆನ್ ದ ಎಕನಾಮಿ ಚೇಂಜಸ್ ಇನ್ ಇಂಡಸ್ಟ್ರಿಯಲ್ ಪಾಲಿಸಿ ಅಂಡ್ ದೇರ್ ಎಫೆಕ್ಟ್ಸ್ ಆನ್ ಇಂಡಸ್ಟ್ರಿಯಲ್ ಗ್ರೋತ್ ಅನ್ನುವಂಥ ಸಿಲಬಸ್ನ ಅಡಿಯಲ್ಲಿ ಓದ್ಕೋಬೋದಾಗುತ್ತೆ. ಭಾರತದಲ್ಲಿ ಇಂದು ಈ COVID-19 ಫೈಟ್ ಮಾಡೋದಕ್ಕೆ ಬೇಕಾಗುವಷ್ಟು ಕ್ವಾಂಟಿಟೀಸ್ಗಳಲ್ಲಿ ಟೆಸ್ಟ್ ಕಿಟ್ಸ್ಗಳಾಗಲಿ, ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ಗಳಾಗಲಿ ಅಥವಾ ವೆಂಟಿಲೇಟರ್ನ ಕೆಲವು ಭಾಗಗಳಾಗಿ ನಮಗೆ ಸಿಗ್ತಾ ಇಲ್ಲ. ಆದರೆ ಸೆಂಟ್ರಲ್ ರಿಸರ್ವ್ಡ್ ಪೊಲೀಸ್ ಫೋರ್ಸ್ನವರು ಪರ್ಸ್ನಲ್ ಆಗಿ ಅವರು ಕೂತು ಪರ್ಸ್ನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ಗಳನ್ನು ಸ್ಟಿಚ್ ಮಾಡ್ತಾ ಇದ್ದಾರೆ ಹೆಲ್ತ್ ವರ್ಕರ್ಸ್ಗಳಿಗೋಸ್ಕರ, ಡೆಲ್ಲಿಯ ಹೆಲ್ತ್ ವರ್ಕರ್ಸ್ಗಳಿಗೋಸ್ಕರ. ಹಾಗಾಗಿ ನಾವಿಲ್ಲಿ ಗಮನಿಸಬೇಕಾಗಿರೋದೇನು ಅಂತಂದರೆ, ಲಿಬರಲೈಸೇಷನ್, ಗ್ಲೋಬಲೈಸೇಷನ್ ಈ ರೀತಿಯಾದಂಥ ಪ್ರೋಸೆಸ್ಗಳು ನಮ್ಮನ್ನು ಎಲ್ಲಿಗೆ ಕೊಂಡೊಯ್ದಿವೆ. 1991 ಲಿಬರಲೈಸೇಷನ್ನ ನಂತರದಲ್ಲಿ ಭಾರತದಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ. ಭಾರತ ಕೆಲವೊಂದು ರಾಷ್ಟ್ರಗಳ ಮೇಲೆ ಕೆಲವೊಂದು ವಿಷಯಗಳಿಗೆ ನಾವು ಡಿಪೆಂಡೆನ್ಸಿಯನ್ನು ಹೊಂದಿದ್ದೇವೆ. ಇದರಿಂದಾಗಿ ಇವತ್ತು ನಾವು ಕಿಟ್ಸ್ಗಳನ್ನಾಗಲಿ, PPEs ವೆಂಟಿಲೇಟರ್ಸ್ಗಳ ಭಾಗಗಳನ್ನಾಗಲಿ ನಾವು ಸಾಕಷ್ಟು ಮಟ್ಟದಲ್ಲಿ ಹೊಂದಿಲ್ಲದೆ ಇರೋದರಿಂದಾಗಿ ಇವತ್ತು ನಮಗೆ ಆ ಕಷ್ಟವನ್ನು ನಾವು ಅನುಭವಿಸಬೇಕಾಗಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಎಕನಾಮಿಕ್ ಲಿಬರಲೈಸೇಷನ್ ಅನ್ನುವಂಥದ್ದು COVID-19 ಔಟ್ಬ್ರೇಕಿನ ಮೇಲೆ ಯಾವ ರೀತಿಯಾದಂಥ ಮೇಜರ್ ಇಂಪ್ಲಿಕೇಶನ್ಸ್ಗಳನ್ನು ಮಾಡುತ್ತೆ ಅನ್ನೋದನ್ನು ನೋಡೋಣ. 1991 ಎಕನಾಮಿಕ್ ಲಿಬರಲೈಸೇಷನ್ನ ನಂತರದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಬೇಸ್ ಅನ್ನುವಂಥದ್ದು ಒಂದು ಡಿಸೆಂಟ್ರಲೈಸ್ಡ್ ಪ್ರೊಡಕ್ಷನ್ ಸಿಸ್ಟಮ್ ಆಗಿ ಈ ಮುಂಚೆ ಏನಿತ್ತು ಅಂದರೆ ಎಲ್ಲ ಜಾಗಗಳಲ್ಲೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಬೇಸಸ್ಸನ್ನು ನಾವು ಕಾಣ್ಬೋದಾಗಿತ್ತು. ಆದರೆ ಇದು ಶಿಫ್ಟ್ ಆಗಿ ಕೇವಲ ಕೆಲವು ಲೊಕೇಶನ್ಸ್ಗಳಲ್ಲಿ ಮಾತ್ರವೇ ಮ್ಯಾನುಫ್ಯಾಕ್ಚರಿಂಗ್ ಬೇಸಸ್ ಅನ್ನುವಂಥದ್ದು ಉಟ್ಕೊಂಡಿದ್ದನ್ನು ನಾವು ಕಾಣ್ಬೋದಾಗುತ್ತೆ. ಮತ್ತು ಇಂಪೋರ್ಟ್ಸ್ ಎಸೆನ್ಷಿಯಲ್ ಗೂಡ್ಸಿಗೆ ಇಂಪೋರ್ಟ್ಸ್ಗಳ ಮೇಲೆ ಡಿಪೆಂಡೆನ್ಸಿಯನ್ನು ಹೊಂದಿದ್ವಿ ಈ ಎಕನಾಮಿಕ್ ಲಿಬರಲೈಸೇಷನ್ನ ನಂತರದಲ್ಲಿ. ಅಂದರೆ ನಮಗೆ ಯಾವುದಾದ್ರೂ ಅವಶ್ಯಕವಾದಂಥ ಪ್ರಾಡಕ್ಟ್ಸ್ಗಳನ್ನು ಕೂಡ ಆಮದು ಮಾಡಿಕೊಂಡೇ ಬಳಸುವಂಥದ್ದು, ಈ ರೀತಿಯಾದಂಥ ಡಿಪೆಂಡೆನ್ಸಿಯನ್ನು ನಾವು ಲಿಬರಲೈಸೇಷನ್ನ ನಂತರದಲ್ಲಿ ಶುರು ಮಾಡಿದ್ವಿ. ಎಕನಾಮಿಕ್ ಲಿಬರಲೈಸೇಷನ್ ಅನ್ನುವಂಥದ್ದು ಭಾರತ ಸರ್ಕಾರವನ್ನು ಎರಡು ರೀತಿಯಾಗಿ ಡ್ಯಾಮೇಜ್ ಮಾಡಿದೆ. ಒಂದು, ಪೋಸ್ಟ್ ಲಿಬರಲೈಸೇಷನ್ನಲ್ಲಿ ಲೈಸೆನ್ಸ್ ರಾಜನ್ನು ಡಿಸ್ಮ್ಯಾಂಟಲ್ ಮಾಡಿದ್ರಿಂದ, ಅದನ್ನು ತೆಗೆದು ಹಾಕಿದ್ರಿಂದಾಗಿ ಭಾರತದ ಸರ್ಕಾರಕ್ಕೆ ಬರ್ತಿದ್ದಂಥ ಕ್ರೆಡಿಬಲ್ ಇನ್ಫಾರ್ಮೇಷನ್ನು, ಕೆಲವು ಚಾನಲ್ಸ್ ಆಫ್ ಇನ್ಫಾರ್ಮೇಷನ್ನ ಮುಖಾಂತರವಾಗಿ ಭಾರತ ಸರ್ಕಾರಕ್ಕೆ ಬರ್ತಿದ್ದಂಥ ಕ್ರೆಡಿಬಲ್ ಇನ್ಫಾರ್ಮೇಷನ್ ಅನ್ನುವಂಥದ್ದು ನಿಂತು ಹೋಗಿದೆ. ಆದ್ದರಿಂದಾಗಿ ಭಾರತ ಸರ್ಕಾರಕ್ಕೆ ಇವತ್ತು ಎಮರ್ಜೆನ್ಸಿ ಸಮಯದಲ್ಲಿ ರೆಸ್ಪಾಂಡ್ ಮಾಡೋದಕ್ಕೆ, ಎಮರ್ಜೆನ್ಸಿ ಬೇಸ್ಡ್ ರೆಸ್ಪಾನ್ಸನ್ನು ನೀಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಭಾರತದಲ್ಲಿ ಹೆಲ್ತ್ ಪ್ರಾಡಕ್ಟ್ಸಿನ ಮ್ಯಾನುಫ್ಯಾಕ್ಚರಿಂಗ್ ಕೇಪಬಿಲಿಟೀಸ್ ಅನ್ನುವಂಥದ್ದು ಕೂಡ ಅಂಡರ್ಮೈನ್ ಆಗಿದೆ ಪೋಸ್ಟ್ ಲಿಬರಲೈಸೇಷನ್ನ ಸಂದರ್ಭದಲ್ಲಿ. ಯಾಕೆ ಅಂತಂದರೆ, ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನು ನಾವು ಪ್ರೊಡ್ಯೂಸ್ ಮಾಡ್ತೇವೆ, ಕೆಲವೊಂದಕ್ಕೆ ನಾವು ಬೇರೆ ಕಂಟ್ರೀಸ್ಗಳ ಮೇಲೆ ಸಾಕಷ್ಟು ಡಿಪೆಂಡೆನ್ಸಿಯನ್ನು ಹೊಂದಿರ್ತೇವೆ. ಹೆಲ್ತ್ ಪ್ರಾಡಕ್ಟ್ಸ್ನ ವಿಚಾರಕ್ಕೆ ಬಂದಾಗ ಭಾರತ ಈ ಡಿಪೆಂಡೆನ್ಸಿಯನ್ನು ಹೊಂದಿದೆ ಲಿಬರಲೈಸೇಷನ್ನ ನಂತರದಲ್ಲಿ. ಇದರಿಂದಾಗಿ ಇವತ್ತು ನಮಗೆ ಬೇಕಿರುವಷ್ಟು ಸಂಖ್ಯೆಯಲ್ಲಿ ಟೆಸ್ಟಿಂಗ್ ಕಿಟ್ಸ್ಗಳು, ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ಗಳು ಇವುಗಳು ದೊರಕದೇ ಇರುವಂಥ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೇವೆ. COVID-19 ಔಟ್ಬ್ರೇಕ್ನ ಹಿನ್ನೆಲೆಯಲ್ಲಿ ಸಪ್ಲೈ ಆಫ್ API ಕೂಡ ಡಿಸ್ರಪ್ಷನ್ ಆಗಿರೋದ್ರಿಂದಾಗಿ ಇದು COVID-19 ಫೈಟ್ ಮಾಡೋದಕ್ಕೆ ಬೇಕಾಗಿರುವಂಥ ಮೆಡಿಸಿನ್ಸ್ಗಳನ್ನು ನಾವು ಪ್ರೊಡಕ್ಷನ್ ಮಾಡೋದ್ರ ವಿಚಾರದಲ್ಲಿ ಮಾತ್ರವೇ ತೊಂದರೆಯನ್ನು ಮಾಡಿಲ್ಲ. ಆದರೆ ಇನ್ನುಳಿದಂಥ ಎಸೆನ್ಷಿಯಲ್ ಮೆಡಿಸಿನ್ಸ್ಗಳನ್ನು ಭಾರತ ಏನು ಬಳಸ್ಕೊಳ್ತಾ ಇತ್ತು ಅವುಗಳನ್ನು ಪ್ರೊಡ್ಯೂಸ್ ಮಾಡೋದ್ರಲ್ಲೂ ಕೂಡ ನಮಗೆ ಇದು ತೊಂದರೆಯನ್ನು ಉಂಟು ಮಾಡಿದೆ. CII ಅಂದರೆ ಕಾನ್ಫೆಡರೇಷನ್ ಆಫ್ ಇಂಡಿಯನ್ ಇಂಡಸ್ಟ್ರಿನವರು ಹೇಳೋದ್ರ ಪ್ರಕಾರವಾಗಿ ನಿಯರ್ಲಿ 70% ಆಫ್ ಇಂಡಿಯನ್ API imports ಅನ್ನುವಂಥದ್ದು ಚೀನಾದಿಂದ ಆಗ್ತಾ ಇದೆ. API ಅಂತ ಅಂದರೆ ಆಕ್ಟಿವ್ ಫಾರ್ಮಕ್ಯುಟಿಕಲ್
ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿ, ಈ ರೀತಿಯಾದಂಥ ಆಕ್ಟಿವ್ ಫಾರ್ಮಕ್ಯುಟಿಕಲ್ ಇಂಗ್ರೀಡಿಯೆಂಟ್ಸ್ ಏನಿದೆ ಇವುಗಳನ್ನು ಅದರಲ್ಲೂ 70%+ ನಾವು ಚೀನಾದಿಂದಲೇ ಆಮದು ಮಾಡ್ಕೊಳ್ತಾ ಇದ್ವಿ. ಈ ಇವತ್ತು ಇದು ಡಿಸ್ರಪ್ಟ್ ಆಗಿದೆ, ಈ ಆಮದಿನ ಚೈನ್ ಅನ್ನುವಂಥದ್ದು ಡಿಸ್ರಪ್ಟ್ ಆಗಿದೆ. ಯಾಕೆಂದರೆ ಚೀನಾದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಹೆಲ್ತ್ ಪ್ರಾಡಕ್ಟ್ಸ್ಗಳ ರಿಕ್ವೈರ್ಮೆಂಟ್ ಇದ್ದಿದ್ದರಿಂದ, ಮತ್ತು ಚೀನಾದಲ್ಲಿ ಅಲ್ಲಿನ ಕಾರ್ಖಾನೆಗಳು ಕೂಡ ಕೆಲಸ ಮಾಡೋದನ್ನು ನಿಲ್ಲಿಸಿದ್ರಿಂದ, ಅಥವಾ ಅಲ್ಲಿಂದ ನಮಗೆ ಬರುವಂಥ ಲಾಜಿಸ್ಟಿಕ್ ಚೈನ್ ಕೂಡ COVID-19 ಔಟ್ಬ್ರೇಕ್ನ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಟ್ ಆಗಿದ್ದರಿಂದ, ಈ ಎಲ್ಲ ಹಿನ್ನೆಲೆಯಲ್ಲಿ API ಇಂಪೋರ್ಟ್ ಅನ್ನುವಂಥದ್ದು ಚೀನಾದಿಂದ ಬರುವಂಥದ್ದು ಡಿಸ್ರಪ್ಷನನ್ನು ಹೊಂದಿದೆ. ಹಾಗಾಗಿ ಭಾರತದಲ್ಲಿ ದೊರಕಬೇಕಾಗಿರುವಂಥ ಎಸೆನ್ಷಿಯಲ್ ಮೆಡಿಸಿನ್ಸ್ಗಳು ಕೂಡ ಇವತ್ತು ದೊರಕದಂಥ ಸ್ಥಿತಿಗೆ ನಾವು ಬಂದಿದ್ದೇವೆ. ಇದಕ್ಕೆಲ್ಲಕ್ಕೂ ಕಾರಣ ಏನು ಅಂತ ಅಂದರೆ, ಎಕನಾಮಿಕ್ ಲಿಬರಲೈಸೇಷನ್ನ ನಂತರದಲ್ಲಿ ನಾವು ಮೆಡಿಸಿನ್ನ ವಿಚಾರವಾಗಿ, ಹೆಲ್ತ್ ಪ್ರಾಡಕ್ಟ್ಸ್ಗಳ ವಿಚಾರವಾಗಿ, ಅವುಗಳ ಮ್ಯಾನುಫ್ಯಾಕ್ಚರಿಂಗ್ ಕೆಪಬಿಲಿಟೀಸ್ನ ವಿಚಾರವಾಗಿ ಭಾರತ ಬೇರೆಯವರೊಟ್ಟಿಗೆ ಡಿಪೆಂಡೆನ್ಸಿಯನ್ನೇ ಹೆಚ್ಚಾಗಿ ಹೊಂದಿರುವಂಥದ್ದು. ಕಾನ್ಫೆಡರೇಷನ್ ಆಫ್ ಇಂಡಿಯನ್ ಇಂಡಸ್ಟ್ರಿಯವರು ಲಿಸ್ಟ್ ಮಾಡುವ ಪ್ರಕಾರವಾಗಿ 58 APIs ಭಾರತ 90%-100% ಡಿಪೆಂಡೆನ್ಸಿಯನ್ನು ಹೊಂದಿದೆ ಬೇರೆ ರಾಷ್ಟ್ರಗಳ ಮೇಲೆ. ಈ COVID-19 ಟೆಸ್ಟಿಂಗ್ ಏಜೆಂಟ್ ಆಗಿ ಯೂಸ್ ಮಾಡುವಂಥ ಒಂದು ರೀಏಜೆಂಟ್ ಏನಿದೆ, ಈ ರೀಏಜೆಂಟ್ಸ್ಗಳ ಮೇಲೆ ನಾವು 100% ಡಿಪೆಂಡೆನ್ಸಿಯನ್ನು ಹೊಂದಿದ್ದೇವೆ. ಎಲ್ಲಿ ತನಕ ನಮಗೆ ರೀಏಜೆಂಟ್ಸ್ಗಳು ಆಮದಾಗಲ್ವೋ ಅಲ್ಲಿವರೆಗೂ ನಮ್ಮ ಟೆಸ್ಟಿಂಗ್ ಕಾಂಪೊನೆಂಟನ್ನು ನಾವು ಹೆಚ್ಚಿನದಾಗಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿಯೇ ಭಾರತದ ಸರ್ಕಾರ ನಮ್ಮ ಟೆಸ್ಟಿಂಗನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳೋದಕ್ಕೆ ಕಷ್ಟಪಡ್ತಾ ಇರುವಂಥದ್ದು. ಈ ರೀತಿಯಾಗಿ ಕೆಲವೊಂದಷ್ಟು ಪಾರ್ಟ್ಸ್ಗಳು ನಮಗೆ ಸಿಗಲಿಲ್ಲ ಅಂತಂದರೆ, ಅದನ್ನು ಆಧಾರಿತವಾಗಿ ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗಿದ್ದಂಥ ರಿಸಲ್ಟ್, ಎಂಡ್ ಪ್ರಾಡಕ್ಟಿನ ಮ್ಯಾನುಫ್ಯಾಕ್ಚರ್ ಅನ್ನುವಂಥದ್ದು ನಿಂತು ಹೋಗುತ್ತೆ. ಹಾಗಾಗಿ ಲಾಸ್ ಆಫ್ ಜಾಬ್ಸನ್ನು ಕಾಣ್ತೇವೆ, ಪೂರ್ ವರ್ಕಿಂಗ್ ಕಂಡೀಷನ್ಸನ್ನು ಕಾಣ್ತೇವೆ. ಈ ಎಡಿಟೋರಿಯಲ್ನ ಮುಖ್ಯ ಉದ್ದೇಶ, ಲಿಬರಲೈಸೇಷನ್ನಿಂದಾಗಿ ಭಾರತ ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬಂದಿದೆ ಇವತ್ತು ಅಂತ ಹೇಳಿ. ಈ ಎಡಿಟೋರಿಯಲ್ನ ಹಿನ್ನೆಲೆಯಲ್ಲಿ ಒಂದು ಮೇನ್ಸ್ ಪ್ರಶ್ನೆಯನ್ನು ಕೇಳೋದಾದರೆ, ಕ್ರಿಟಿಕಲಿ ಎಕ್ಸಾಮ್ ಇನ್ ದ ಇಂಪ್ಯಾಕ್ಟ್ ಆಫ್ ಎಕನಾಮಿಕ್ ಲಿಬರಲೈಸೇಷನ್ ಡ್ಯೂರಿಂಗ್ ದ COVID-19 ಔಟ್ಬ್ರೇಕ್ ಅಂತ ಹೇಳಿ ಕೇಳ್ಬೋದಾಗುತ್ತೆ. ಈ ಪ್ರಶ್ನೆಗೆ ಉತ್ತರವನ್ನು ಬರೆಯೋದಕ್ಕೆ ಟ್ರೈ ಮಾಡಿ. ಕಡೆಯ ಎಡಿಟೋರಿಯಲ್ ಅ ನ್ಯಾರೋಯಿಂಗ್ ವಿಂಡೋ ಅನ್ನೋದಾಗಿದೆ. ಇದನ್ನು ನಾವು GS Paper 2 ಅಡಿಯಲ್ಲಿ ಸೋಷಿಯಲ್ ಜಸ್ಟಿಸ್, ಗೌರ್ಮೆಂಟ್ ಪಾಲಿಸೀಸ್ ಅಂಡ್ ಇಂಟರ್ವೆನ್ಷನ್ಸ್ ಫಾರ್ ದ ಡೆವಲಪ್ಮೆಂಟ್ ಇನ್ ವೇರಿಯಸ್ ಸೆಕ್ಟರ್ಸ್ ಅಂಡ್ ಇಶ್ಯೂಸ್ ಅರೈಸಿಂಗ್ ಔಟ್ ಆಫ್ ದರ್ ಡಿಸೈನ್ ಅಂಡ್ ಇಂಪ್ಲಿಮೆಂಟೇಷನ್ ಅನ್ನುವ ಸಿಲೆಬಸ್ನ ಅಡಿಯಲ್ಲಿ ಓದ್ಕೋಬೋದಾಗುತ್ತೆ. ಮುಖ್ಯವಾಗಿ ಇಲ್ಲಿ ಮಾತನಾಡ್ತಾ ಇರುವುದು, ಇದುವರೆಗೂ ನಾವು March 25 ಘೋಷಣೆ ಮಾಡಿದಂತೆ 21 ಲಾಕ್ಡೌನನ್ನು 14 ಕಂಡ್ವಿ. ಇದನ್ನು ಈ ಲಾಕ್ಡೌನ್ ಅನ್ನುವಂಥದ್ದು ಎಂಡ್ ಆಗುವ ಮೊದಲೇ ಹಲವಾರು ರಾಜ್ಯ ಸರ್ಕಾರಗಳು ಲಾಕ್ಡೌನಿನ ಎಕ್ಸ್ಟೆನ್ಷನ್ನ ಬಗ್ಗೆ ಮಾತನಾಡಿ ಏಪ್ರಿಲ್ ಕಡೆಯ ತನಕ, May 1 ಅಂತ ಹೇಳಿ ಲಾಕ್ಡೌನನ್ನು ರಾಜ್ಯಾದ್ಯಂತ ಎಕ್ಸ್ಟೆಂಡ್ ಮಾಡೋದ್ರ ಬಗ್ಗೆ ಈಗಾಗಲೇ ನಿರ್ಧಾರವನ್ನು ತಗೊಂಡಿದ್ವು. ಈ ಹಿನ್ನೆಲೆಯಲ್ಲಿ ಹಲವಾರು ರಾಜ್ಯ ಸರ್ಕಾರಗಳು ತಗೊಂಡಿದ್ದಂಥ ಈ ಒಂದು ತೀರ್ಮಾನವನ್ನು ಕೇಂದ್ರ ಸರ್ಕಾರವು ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ನ್ಯಾಷನಲ್ ಲಾಕ್ಡೌನನ್ನು 3 ಕೂಡ ಮುಂದೂಡಲಾಗಿದೆ. ಇದರ ಹಿನ್ನೆಲೆಯಲ್ಲಿ ಈ ಎಡಿಟೋರಿಯಲನ್ನು ನೋಡೋಣ. ಎಕ್ಸ್ಟೆಂಡೆಡ್ ಲಾಕ್ಡೌನನ್ನು ಸರ್ಕಾರ ಯಾವ ರೀತಿ ಡೀಲ್ ಮಾಡಬೇಕು ಅಂತ ನೋಡೋದಾದರೆ, ಇಂಟರ್ ಸ್ಟೇಟ್ ಮತ್ತು ಇಂಟ್ರಾ ಸ್ಟೇಟ್ ಅಂದರೆ ರಾಜ್ಯದ ಒಳಗೆ ಮತ್ತು ರಾಜ್ಯಗಳ ನಡುವೆ ಇವೆರಡರಲ್ಲೂ ಕೂಡ ಮೂವ್ಮೆಂಟ್ ಆಫ್ ಗೂಡ್ಸ್ ವೆಹಿಕಲ್ಸ್ ಆಗುವಂತೆ ಸರ್ಕಾರಗಳು ಎನ್ಶೂರ್ ಮಾಡಬೇಕಾಗುತ್ತೆ. ಇದರಿಂದಾಗಿ ಎಲ್ಲ ಜನಗಳಿಗೂ ಕೂಡ ಅವರಿಗೆ ಬೇಕಾಗುವಂಥ ಅಗತ್ಯ ವಸ್ತುಗಳು ದೊರಕುವಂತೆ ಆಗುತ್ತೆ. ಜನಗಳು ಈ ಜನತಾ ಕರ್ಫ್ಯೂನನ್ನು ಸರಿಯಾಗಿ ಅಧೇರ್ ಮಾಡ್ತಿದ್ದಾರಾ ಅಂತ ನೋಡೋದಕ್ಕೆ ಎಲ್ಲ ರಾಜ್ಯ ಸರ್ಕಾರಗಳೊಟ್ಟಿಗೆ ಆ್ಯಕ್ಟಿವ್ ಫಾಲೋ ಅಪ್ಸ್ಗಳನ್ನು ಮಾಡಬೇಕಾಗತ್ತೆ. ಜನಗಳಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ಗಳನ್ನು ಕೂಡ ನೀಡಬೇಕಾಗತ್ತೆ. ಈ ಮೂಲಕ ಜನರು ಮನೆಯಲ್ಲೇ ಇರುವಂತೆ ನೋಡ್ಕೊಳ್ಬೇಕಾಗಿರುವಂಥದ್ದು ರಾಜ್ಯ ಸರ್ಕಾರಗಳು ಹಾಗೂ ಕೇಂದ್ರ ಸರ್ಕಾರದ ಮೇಲಿರ್ತಕ್ಕಂಥ ಒಂದು ಹೊಣೆಯಾಗಿದೆ. ಪ್ರಧಾನಮಂತ್ರಿಗಳು ಈಗಾಗಲೇ ನಮಗೆ ತಿಳಿಸಿದ್ದಾರೆ, ಅಗ್ರಿಕಲ್ಚರ್ನ ವಿಚಾರವಾಗಿ ಅಥವಾ ಅಗ್ರಿಕಲ್ಚರ್ ಪ್ರಾಡಕ್ಟ್ಸನ್ನು ಮಾರ್ಕೆಟಿಂಗ್ ಮಾಡುವಂಥ ವಿಚಾರವಾಗಿ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗದಂತೆ ಲಾಕ್ಡೌನ್ನ ಸಂದರ್ಭದಲ್ಲಿ ನೋಡ್ಕೊಳ್ಳಿ ಅಂಥೇಳಿ, ಮತ್ತು ನೋಡ್ಕೊಳ್ತೀವಿ ಅಂಥೇಳಿ ಈ ವಿಚಾರವಾಗಿ ರಾಬಿ ಹಾರ್ವೆಸ್ಟಿಂಗ್ನ ಸಂದರ್ಭ ಇದಾಗಿರೋದ್ರಿಂದ ರಾಬಿ ಹಾರ್ವೆಸ್ಟಿಂಗ್ ಅನ್ನುವಂಥದ್ದು ಸರಿಯಾಗಿ ಆಗುವಂತೆ ಆ ಪ್ರಾಡಕ್ಟ್ಸ್ಗಳು ಮಾರ್ಕೆಟಿಗೆ ಸರಿಯಾಗಿ ರೀಚ್ ಆಗುವಂಥ ಕೆಲಸವನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಾಡಬೇಕಾಗಿದೆ. ಈ ಮಾತುಗಳನ್ನು ಸರ್ಕಾರಗಳು ಉಳಿಸ್ಕೊಳ್ಬೇಕಾಗಿದೆ. ಮೈಗ್ರೆಂಟ್ ವರ್ಕರ್ಸ್ಗಳು, ದಿನಗೂಲಿ ಕೆಲಸಗಾರರು, ಕನ್ಸ್ಟ್ರಕ್ಷನ್ ಲೇಬರರ್ಸ್ಗಳು ಇವರೆಲ್ಲರೂ ಕೂಡ ಈಗಾಗಲೇ ರಾಜ್ಯ ಅಥವಾ ಕೇಂದ್ರ ಸರ್ಕಾರ ನೀಡ್ತಿರುವಂಥ ಮಿಯಾಗರ್ ಇನ್ಕಮ್ ಸಬ್ಸ್ಟಿಟ್ಯೂಷನ್ ಏನಿದೆ, ಅವರುಗಳ ಆದಾಯ ಏನಿತ್ತು ಅದರ ಬದಲಾಗಿ ಈಗ ರಾಜ್ಯ ಅಥವಾ ಕೇಂದ್ರ ಸರ್ಕಾರ ನೀಡ್ತಿರುವಂಥ ಚಿಕ್ಕ ಮಟ್ಟದ ಫುಡ್ ಡೊನೇಷನ್ಸ್ಗಳು ಮತ್ತು ರಾಜ್ಯ ಕೇಂದ್ರ ಸರ್ಕಾರ ನೀಡ್ತಿರುವಂಥ ಸ್ವಲ್ಪವೇ ಮಟ್ಟದ ಕ್ಯಾಶ್ನಿಂದಾಗಿ ಅವರ ಜೀವನ ಅನ್ನುವಂಥದ್ದು ನಡೀತಾ ಇದೆ. ಹಾಗಾಗಿ ರಾಜ್ಯ ಅಥವಾ ಕೇಂದ್ರ ಸರ್ಕಾರ ನೀಡ್ತಿರುವಂಥ ವೆಲ್ಫೇರ್ ಸ್ಕೀಮ್ಸ್ಗಳು ಅವರಿಗೆ ಸರಿಯಾಗಿ ತಲುಪುವಂತೆ ಮತ್ತು ಈಗ ನೀಡಿರ್ತಕ್ಕಂಥ ಎಕನಾಮಿಕ್ ರಿಲೀಫ್ ಪ್ಯಾಕೇಜ್ ಅನ್ನುವಂಥದ್ದು ಅಷ್ಟಾಗಿ ಅವರುಗಳ ಸಮಸ್ಯೆಯನ್ನು ಸರಿ ಮಾಡುವಂಥ ನಿಟ್ಟಿನಲ್ಲಿ ಸಾಕಷ್ಟು ಮಟ್ಟದಲ್ಲಿ ಇಲ್ಲದೇ ಇರುವಂಥ ಕಾರಣದಲ್ಲಿ ಈ ರಿಲೀಫ್ ಪ್ಯಾಕೇಜನ್ನು ಎನ್ಹ್ಯಾನ್ಸ್ ಮಾಡಿಕೊಂಡು ಅವರ ನೀಡ್ಸ್ಗಳನ್ನು ಫುಲ್ಫಿಲ್ ಮಾಡೋದ್ರ ಕಡೆ ಕೂಡ ಗಮನವನ್ನು ನೀಡಬೇಕಾಗುತ್ತೆ.
ಫಂಡ್ಸನ್ನು ಇನ್ಫ್ಯೂಸ್ ಮಾಡಬೇಕಾಗುತ್ತೆ. ಅವರುಗಳಿಗೆ ಆಹಾರದ ವಿಚಾರಕ್ಕೆ ಬಂದರೆ ಅಟ್ಲೀಸ್ಟ್ 6 ತಿಂಗಳಿಗೆ ಆಗುವಷ್ಟು ಪ್ರಾವಿಷನ್ ಆಫ್ ಫುಡ್ಡನ್ನು ಕೂಡ ಅಂಥವರಿಗೆ ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಈ COVID-19 ಇಂಪ್ಯಾಕ್ಟ್ನಿಂದಾಗಿ ಕೆಲಸಗಳನ್ನು ಕಳ್ಕೊಂಡಿದ್ದಾರೆ, ಯಾರೆಲ್ಲ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಅಂಥವರಿಗೆ PDS ಅಡಿಯಲ್ಲಿ ಆನ್ಲೈನ್ನಲ್ಲೇ ಇಮಿಡಿಯೇಟ್ ಆಗಿ ಎನ್ರೋಲ್ ಮಾಡುವಂಥ ಒಂದು ಅವಕಾಶವನ್ನು ಕೂಡ ಅಂಥವರಿಗೆ ನೀಡಬೇಕಾಗುತ್ತೆ. ಮತ್ತು ಈ ಎಕ್ಸ್ಟೆಂಡೆಡ್ ಲಾಕ್ಡೌನನ್ನು ಎಂಡ್ ಮಾಡುವಂಥ ಸಂದರ್ಭದಲ್ಲಿ ಎಕ್ಸಿಟ್ ಸ್ಟ್ರಾಟಜಿ ಅನ್ನುವಂಥದ್ದು ಗ್ರಾಜ್ಯುಯಲ್ ರೀಓಪನಿಂಗನ್ನು ಹೊಂದಿರಬೇಕಾಗುತ್ತೆ. COVID-19 ವಿಚಾರವಾಗಿ ಒಂದು ರಿಯಾಲಿಟಿ ಏನು ಅಂತಂದರೆ, ನಾವು ನಾರ್ಮಲ್ಸಿಯನ್ನು ಓವರ್ ನೈಟ್ ಆಗಿ ತರೋದಕ್ಕೆ ಸಾಧ್ಯವೇ ಇಲ್ಲ. ಈ ಎಕ್ಸ್ಟೆಂಡೆಡ್ ಲಾಕ್ಡೌನನ್ನು ನೋಡಿದ್ರೆ ನಮಗೆ ಗೊತ್ತಾಗ್ತಾ ಇದೆ, COVID-19 ಅನ್ನುವಂಥದ್ದು ಸಾಕಷ್ಟು ಮಟ್ಟಿಗೆ ವ್ಯಾಪಕವಾಗಿ ಹರಡ್ತಾ ಇದೆ. ಇದರಿಂದಾಗಿ ಲಾಕ್ಡೌನ್ ಅನ್ನುವಂಥದ್ದು ಒಂದು ಕಡೆ ಎಕ್ಸ್ಟೆಂಡ್ ಆಗ್ತಾ ಇದ್ದರೆ ಮತ್ತೊಂದು ಕಡೆಯಲ್ಲಿ ನಾವು ಎಕನಾಮಿಕ್ ಗ್ರೋತನ್ನು ಕೂಡ ಒಂದು ಕಡೆ ಕಡೆಗಣಿಸುವಂತಿಲ್ಲ. ಹಾಗಾಗಿ ನಮ್ಮ ಎಕಾನಮಿಯನ್ನು ಮತ್ತು ಹೆಲ್ತನ್ನು ಎರಡೂ ಫ್ಯಾಕ್ಟರ್ಸ್ಗಳನ್ನು ಇವತ್ತು ಸರಿದೂಗಿಸುವಂಥ ಸಮಯ ಬಂದಿರೋದ್ರಿಂದಾಗಿ ಕಂಪ್ಲೀಟಾಗಿ ನಾವು ಲಾಕ್ಡೌನನ್ನು ಮಾಡೋದಕ್ಕೆ ಆಗೋದಿಲ್ಲ. ಇದೇ ಸಮಯದಲ್ಲಿ ಎರಡನ್ನು ಕೂಡ ಬ್ಯಾಲೆನ್ಸ್ ಮಾಡುವಂಥ ಒಂದು ಕೆಲಸ ಅಂತ ಅಂದರೆ ಈ ಎಕ್ಸಿಟನ್ನು ಈ ಲಾಕ್ಡೌನ್ ಏನಿದೆ ಇದರ ಎಕ್ಸಿಟನ್ನು ಮಾಡೋದಕ್ಕೆ ಮುಂಚೆ ಗ್ರ್ಯಾಜುಯಲ್ಲಾಗಿ ನಾವು ಎಲ್ಲ ಕೆಲಸಗಳನ್ನು ಪ್ರಾರಂಭಿಸಬೇಕಾಗುತ್ತೆ. ಒಂದೇ ದಿನದಲ್ಲಿ ಲಾಕ್ಡೌನ್ ಮುಗಿದೋಯ್ತು, ಎಲ್ಲ ಸರಿಯೋಯ್ತು, ಹಿಂದಿನಂತೆ ಇರುತ್ತೆ ಈಗ ವ್ಯವಸ್ಥೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಗ್ರ್ಯಾಜುಯಲ್ಲಾಗಿ ನಾವು ಸೀಕ್ವೆನ್ಷಿಯಲ್ ರಿಸ್ಟೋರೇಷನ್ ಆಫ್ ಆ್ಯಕ್ಟಿವಿಟೀಸ್ಗಳನ್ನು ಸರ್ಕಾರ ಪ್ಲ್ಯಾನ್ಡ್ ಮ್ಯಾನರಲ್ಲಿ ತರಬೇಕಾಗುತ್ತೆ. ವರ್ಕ್ ಫೋರ್ಸಲ್ಲಿ ಇನ್ವಾಲ್ವ್ ಆಗುವಂಥವರ ಹೆಲ್ತ್ ಮತ್ತು ಅವರ ಸೆಕ್ಯೂರಿಟಿ ಸೇಫ್ಟಿಗೆ ಕೂಡ ಹೆಚ್ಚಿನ ಇಂಪಾರ್ಟೆನ್ಸನ್ನು ಕೊಟ್ಟು ಗ್ರ್ಯಾಜುಯಲ್ ಮ್ಯಾನರಲ್ಲಿ ಸರ್ಕಾರ ಈ ಸೀಕ್ವೆನ್ಷಿಯಲ್ ರಿಸ್ಟೋರೇಷನ್ಸ್ಗಳನ್ನು ಮಾಡಬೇಕಾಗುತ್ತೆ. ಈ ಎಡಿಟೋರಿಯಲ್ನ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಮೈನ್ಸ್ ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾಗಿ ಈ ಎಡಿಟೋರಿಯಲನ್ನು ಸರಿಯಾಗಿ ಓದಿಕೊಂಡು ನೀವು ನಿಮ್ಮದೇ ಆದ ಪಾಯಿಂಟ್ಸ್ಗಳನ್ನು ಬರ್ಕೊಂಡು ಉತ್ತರಗಳನ್ನು ನೀಡೋದಕ್ಕೆ ಇವತ್ತಿಂದನೇ ಪ್ರಯತ್ನ ಮಾಡಿ. ಇಂದಿನ ಪ್ರಿಲಿಮ್ಸ್ ಪ್ರಶ್ನೆಗಳನ್ನು ನೋಡೋದಾದರೆ ನಮ್ಮ ಮೊದಲ ಪ್ರಶ್ನೆ ಕೇಳ್ತಾ ಇದೆ, ಈ ಕೆಳಗಿನ ಯಾವ ಸ್ಟ್ರಕ್ಚರಲ್ ಮೆಷರ್ಸ್ಗಳನ್ನು ಅಥವಾ ಲಾಂಗ್ ಟರ್ಮ್ ಮೆಷರ್ಸ್ಗಳನ್ನು ನ್ಯೂ ಎಕನಾಮಿಕ್ ಪಾಲಿಸಿ 1991 ಸಮಯದಲ್ಲಿ ಅಡಾಪ್ಟ್ ಮಾಡಿಕೊಳ್ಳಾಯಿತು ಭಾರತದಲ್ಲಿ ಅಂಥೇಳಿ ಈ ಪ್ರಶ್ನೆಗೆ ಉತ್ತರವನ್ನು ನೀಡೋದಕ್ಕೆ ಟ್ರೈ ಮಾಡಿ. ಎರಡನೇ ಪ್ರಶ್ನೆಯಲ್ಲಿ 1984 ಆದಂಥ ಭೂಪಾಲ್ ಟ್ರಾಜಿಡಿ ಅನ್ನುವಂಥದ್ದು ಯಾವ ವಿಚಾರವಾಗಿ ಆಗಿದ್ದಂಥದ್ದು ಅಂತ ಕೇಳ್ತಾ ಇದ್ದಾರೆ. ಇದನ್ನು ನೀವೊಂದಷ್ಟು ಹೋಮ್ವರ್ಕನ್ನು ಮಾಡೋದ್ರ ಮುಖಾಂತರವಾಗಿ ಈ ಪ್ರಶ್ನೆಗೆ ಉತ್ತರವನ್ನು ನೀಡಿ. ಇದೊಂದು ಈಸಿ ಕ್ವೆಶನ್ ಆಗಿದೆ. ಮೂರನೇ ಪ್ರಶ್ನೆಯಲ್ಲಿ ನಮ್ಮ ಹ್ಯೂಮನ್ ಬಾಡಿಯಲ್ಲಿರ್ತಕ್ಕಂಥ ಪ್ಲಾಸ್ಮಾದ ಕುರಿತಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿ ಅನ್ನೋದನ್ನು ಗುರುತಿಸಬೇಕಾಗುತ್ತೆ. ಕಡೆಯ ಪ್ರಶ್ನೆಯಲ್ಲಿ ವರ್ಲ್ಡ್ ಎಕನಾಮಿಕ್ ಔಟ್ಲುಕ್ ಅನ್ನುವಂಥ ರಿಪೋರ್ಟನ್ನು ಯಾರು ರಿಲೀಸ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಈ ರಿಪೋರ್ಟನ್ನು ರಿಲೀಸ್ ಮಾಡೋದು ಯಾರು ಅನ್ನೋದ್ರ ಬಗ್ಗೆ ಈ ರಿಪೋರ್ಟ್ನ ಮಾಹಿತಿಯ ಬಗ್ಗೆ ನಾವು ಈಗಾಗಲೇ ಡಿಸ್ಕಸ್ ಮಾಡಿದ್ದೇವೆ ಸಾಕಷ್ಟು ವಿಚಾರಗಳನ್ನು. ಹಾಗಾಗಿ ಇದೊಂದು ಸುಲಭವಾದಂಥ ಪ್ರಶ್ನೆ ಆಗುತ್ತೆ ನಿಮಗೆ. ಇದನ್ನು ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಉತ್ತರವನ್ನು ನೀಡಿ. ಇದಿಷ್ಟು ಇಂದಿನ ಸುದ್ದಿ ವಿಶ್ಲೇಷಣೆಯಾಗಿದೆ. ನಾಳಿನ ಸುದ್ದಿ ವಿಶ್ಲೇಷಣೆಯೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.